मंदिर बुली पर्व वर्ष इवत वर्ष दिंजन वचन बुली पर्व वर्ष रट सारत इवे वर्ष सारत वर्म स्वंपत ऐलटे आरंभ आने बालकृष्ण मंदिर रट सारत इवत वर्ष इवत वर्ष अपन सदर्भ इनूद जोकली मानादे मलपुन कार्यक्रम नीत दिन अट्टन मलद मातेर कार्यक्रम कई सोर ना बारी पुर्तुगल नमक मातेर सतोष संगति पनपन नेले ग्राम सोमनाथ देवेर अच्छे नम ऊर तुलनाड़ मंडद माता दैव देवेर सुगित कार्यक्रम आदि दीवला कवेपु वरती नंचना नाड़गीत वरुट कार्यक्रम शुभ आरंभ को बालकृष्ण महिला समित सदस्य नकल यह नाड़गीते नड़पाद पणद विनती मत ममता सतीश प्रवीण प्रमीला प्रवीण अच्छे संयुक्त अच्छे रेखा वेंकटेश मगल बदन नाड़गीते नड़पाद नायक आचार्य देवभव अच्छे माता मतलब अतिथि देवभव नम हिंदी अच्छे ना सीर्ण अतिथि पूर्ण निकले कार्यक्रम पंद रीति पड़े कार्यक्रम रूपरेश नम एपल ज्ञान देवी पुरस्कार स्थल मलपन आलोचने आलोचने बालकृष्ण मंदिर एपल मे आज यह वर्ष इडी मंगलूर क्षेत्र जोकली 100% अधिक जो अंतर जोकली मानदी मलपड़ पड़ा इच्छे आकांक्ष व्यक्तपड़े बालकृष्ण मंदिर अध्यक्ष रचना सतीश कुमार अर्न कल्पना प्रकार असगुंद बंटर संघट मलपड़ कल्पने अतः कोल्य का गटी समाज मलपड़ कल्पने आना नम बालकृष्ण मंदिर इवत वर्ष सदर्भना ऊर्द नम नाड़ेल बालकृष्ण मंदिर के सर्द बत् सीरपन आसे आकांक्ष अंदू कार्यक्रम मूले मलपन आलोचन सतीश मलते गण्याति गण्य सीरगढ़ कार्यक्रम आयोजन बत्ती सीरन मतरे अतिथि देवभोग रीति मतरे गौरवपूर्णक गौरवपूर्व पड़े बालकृष्ण मंदिर अध्यक्ष सतीश कुंपल दिन निजवा खुशिया निजवा वा शब्द पात्र स्वागत मलपड़े अर्थ भारी खुशी इवत वर्ष भारी मस्त कार्यक्रम मल अंड इनी कार्यक्रम अभूतपूर्व कार्यक्रम माता वर्ग माता समुदाय माता जनकुला शिक्षण पंपना कारण ऊरे विद्यार्थी बर्तना पोषक बर्तना निवृत्त शिक्षक बर्तना ऊरे इडी खुशिया मंदिर पूज्य कावंदे सविद पूज्य कावंदे उद्घाटन मंदिर ऐटे पूज्य पेजावर श्री स्वल्प आशीर्वाद जगह ऊर श्री बैदे अंड पेजावर श्री अत्यंत श्रेष्ठ नम समुदाय नम समाज स्वामी आग्ल बैदा जगह अंजे इनी मात्र मूजने व्यक्ति अट्ला बेद बेद मस्त जन बैदे अंड मोहन अलवेरे कार्यक्रम के बर्फ बंदने मंदिर खुशिया पनी खुशिया मोहन दयाबंड लक्षांतर जन शिक्षण शिक्षण प्रेमी शिक्षण इन कॉलेज वृत्ति शिक्षक वर्क मंदिर रूजी जन कारणकोस्कर बदकोल अत्यंत सतोष पड़ता है इन वर्ष कार्यक्रम सामाजिक वादर्भ ऊल उल्लेख मलपंद इन भारी खुशी आगे प्रति वर्ष ज्ञानदेवी के प्रशस्ति प्रदान इनकी आ ज्ञानदेवी के कार्यक्रम अद्ले को प्रोत्साह संगति सर्टिफिकेट इच्छी कृप अंड
निकल जीवन मल्ला श्रेष्ठ वाई ज्ञानदेवी पंपन आ बल ज्ञानदेवी आज निकल भारी हृदयपूर्वक जोक दिता पंपन संकल्प मत अच्छे इन इन जोक शिक्षक जोक धृति कन्डदी धृति संकल्प नम जीवन मुद्दे रीतल ना शिक्षण मुद्दे तक ना यीतिया दिखा नम ते शाले कल अद्वे कारण के ब्रेक मुंदे सरिया दिखने हमें हिन्दे व्यार्जने सल 90% जास्ति तक मकल प्रोत्साह नम धर्म अंतु निम्मन्नु कर्दु प्रोत्साह निर्णय नावे सेरी आ संदर्भदल्लि मनसल्लि जिज्ञासे 178 मक्कळन्नु हेगे इवरु अभिनंदने माड्तारे अंत नीवु नोडि मत्ते नावु ओळ्ळे रीतियल्लि माड्तेवे यारिगू मनसिगे नोवागद रीतियल्लि नावु इष्टरवरेगे नम्म श्री इल्लि आ देवर श्रीकृष्ण परमात्म यार मनसिगू नोवागद रीतियल्लि एल्लरन्न ई कार्यक्रमदल्लि इल्लि याव निर्णय माडिदेवो अदन्न ओळ्ळे रीतियल्लि तकोंडु होगोदक्के नमगे अनुग्रह माडिदारे अदर जोतेगे शिक्षक नम टीचर विशेषवा शांब टीचर नीचर नमें कल गुरु तुम्बा जन गिरिजापय्यवर टीचर नम तुम जन आनंद मास्टर हिंदू राजू मास्टर नमसर तपा तुम जन इवे आगे सर ना मध्य मीटिंग आवे इवत शिक्षक ना यहाँ दुड के मत शिक्षक नान इंत मकड़ निवृत्ति आगे मन मन कूत इन आलोचने नम हिंदर्भदे सूक्तवान सदर्भ गौरव निश्चय पुनरपि वसल रीचार्ज मे नम शिक्षक निवृत्तर मन कूतकबार संघटन धार्मिक केस तक वेदिक आगे हिन्दे कड़ी 25-30 जन शिक्षक गौरव सलिसुवंत कार्यक्रम हमारे अत्यंत प्रीतिया निन्ने डॉक्टर आगे शिक्षण तज्ञर आगे इडी मुड़कर नावत नम रवींद्र शेट्टी उड़ी सण प्रमाण केस नान मोण यी सांस्कृतिक धार्मिक शैक्षणिक मूडबिद्रेलस अद्वान नोड़ ना कलियंतु मत नहीं सहर में प्रयत्न सण प्रयत्न वाले या हंत पढ़गर इवत कार्यक्रम के बंदे नम पुण्य मंदिर के लिए नमटे सेरद सन्मान्य गौरवान्वित मोहन नम ऊरी परवा मंदिर परवा मकल परवा स्वागत ना शिक्षणकोस्कर एलू नाटे यारे प्रतिभा गुरुत ना ये रीतिया तारतम्य अत्यंत इंत सदर्भली अत्यंत प्रीत संस्थे की बंद नम सण गौरव तक बंद वर्ग जन ना अत्यंत हृदयपूर्वक अभिनंदन स्वागत जो नम कार्यक्रम कड़े प्रसरण मे बंद माध्यम मित्र रामदेव सोमनाथेश्वर आराध्य दैव बालकृष्णन विद्या सरस्वती मन वंद ज्ञानदेवी 2022 कार्यक्रम के आगम शैक्षणिक सांस्कृतिक क्षेत्र अच्छा चाप मूड महान व्यक्तित्व जैन काशी शैक्षणिक क्रांति सांस्कृतिक रायभारी डॉक्टर मोहन आडरवरे
वेदिकली आसन गौरवान्वित आदरणीय शिक्षणाधिकारी शिक्षक नेरेदिरुव प्रतिभा पुरस्कार स्वीक विद्यार्थी मित्र पोषक महनीय इवत विद्ये संस्कार ज्ञान महासंगम इंदु सभांगण सम्मिलित विद्ये पड़ेदंतह विद्यार्थी विद्ये पड़ेदोस्कर संपन्मूल विद्यालय निर्मी अनुकूल संस्कार विद्ये पड़े प्रतिभा समाज के परिचय प्रतिभा पुरस्कृत ज्ञानवंत त्रिवेणी संगम इन श्री बालकृष्ण मंदिर ना कल इपत् वर्ष हिंदे केलवे मने विरलाति विरल जनसंख्य ग्राम ग्राम सामरस्य सामाजिक चटवटिकेगळिगे श्री कृष्ण जन्माष्टमी उत्सवव आरंभिसि हंत हंतवागि कुंपल परिसरद कीर्ति नाडगळ पसरिसुवंते ई परिसर इन्नष्टु जनजागृतिगोळ्ळुवंते सहायकवागिदे इंत सामाजिक चटुवटिकेगळ बीज बित्तिद श्री सतीश कुंपलरवर साधने मंदिर वटवृक्षवागि निल्लुवंतागिदे हलवु समाजमुखी कार्यक्रम समाजमुखी कार्यक्रम सीमातीतवागि जिले राज्यगळल्लि पसरिसिदे इदक्के उदाहरणे हलवारु चटुवटिकेगळिंद लोकक्के महामारियल्लि ನಮ್ಮ ಚಟುವಟಿಕೆಗಳು ಸ್ತಬ್ಧವಾಗಿದೆ ಎಂದು ಚಿಂತೆಗೊಳಗಾಗುವ ಸಮಯದಲ್ಲಿ ಕೊರೋನಾ ಮಹಾಮಾರಿಯ ಸಮಯದಲ್ಲೂ ಕೂಡ ಚಟುವಟಿಕೆಗಳು ಯಾವುದೇ ಕುಂದುಬಾರದೆ ಸುಮಾರು ಇನ್ಫೋಸಿಸ್ ಹಾಗೂ ಇನ್ನತರ ಕೊಡುಗೈ ದಾನಿಗಳ ಸಹಕಾರದಿಂದ ಉಳ್ಳಾಲ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು 2000 ಕ್ಕಿಂತ ಅಧಿಕ ಆಹಾರ ಕಿಟ್ಗಳನ್ನು ವಿತರಿಸಿದ ಸಂಸ್ಥೆ ಬಾಲಕೃಷ್ಣ ಮಂದಿರವಾಗಿದೆ ಆದುದರಿಂದ ಇದು ನಿಂತ ನೀರಾಗದೆ ಹರಿವ ಪವಿತ್ರ ಜಲವರಂತೆ ಬಾಲಕೃಷ್ಣನ ಮಂದಿರದ ಈ ಚಟುವಟಿಕೆ ನಿರಂತರವಾಗಿ ಸಾಗುತ್ತಿದೆ ಹೌದು ಕಾರ್ಯಕ್ರಮ ಮಾಡಿದರು ಡಾಕ್ಟರ್ ಅಬ್ದುಲ್ ಕಲಂ ಹೇಳಿದಂತೆ ಥಿಂಕ್ ಬಿಗ್ ಅಂತ ಹೇಳುವಂತೆ ಶ್ರೀ ಸತೀಶ್ ಕುಂಬಳರ ಯಾವಾಗ ಥಿಂಕ್ ಬಿಗ್ ಮಾಡುತ್ತಾರೆ ಈ ಥಿಂಕ್ ಬಿಗ್ ಯಾಕೆ ಮಾಡುತ್ತಾರೆ ಅಂದ್ರೆ ಅದರ ಅರ್ಧದಷ್ಟಾದರೂ ಯಶಸ್ಸು ಸಿಗುತ್ತದೆ ಅಂದ್ರೆ ಆ ಒಂದು ಭಾವನೆ ಆದರೆ ಇಲ್ಲಿ ಈ ಥಿಂಕ್ ಬಿಗ್ ಯಾವಾಗಲೂ ಎರಡು ಪಟ್ಟು ಹೆಚ್ಚು ಯಶಸ್ವಿಯಾಗಿ ಕಾರ್ಯಕ್ರಮಗಳು ಇಲ್ಲಿ ನಡೆಯುತ್ತವೆ ಅಂತ ಒಂದು ಕಾರ್ಯಕ್ರಮದಲ್ಲಿ ಎರಡು ತಿಂಗಳ ಹಿಂದಿನಷ್ಟೇ ನಡೆದಂತ ಅಖಂಡ ಭಜನಾ ಸಪ್ತಾಹ ಈ ಅಖಂಡ ಭಜನಾ ಸಪ್ತಾಹದಲ್ಲಿ ಇಲ್ಲಿ ಒಂದು ಸಪ್ತರ್ಷಿ ಮಂಡಲವೇ ಇಲ್ಲಿ ಒಂದು ಸಪ್ತರ್ಷಿ ಮಂಡಲವೇ ಇಲ್ಲಿ ಒಂದು ಸೃಷ್ಟಿ ಆಗಿರುವಂತದ್ದು ಸುಮಾರು 7 ಮಠಾಧೀಶರುಗಳು 150 ಕ್ಕಿಂತ ಹೆಚ್ಚು ಭಜನಾ ತಂಡಗಳು ಅದೇ ರೀತಿಯಲ್ಲಿ 10-15 ಸಾವಿರದಷ್ಟು ಭಕ್ತಾಭಿಮಾನಿಗಳು ಬಂದು ನಿರಂತರ ಅನ್ನದಾಸೋಹವನ್ನು ಹಾಗೂ ಶ್ರೀ ಬಾಲಕೃಷ್ಣನ ಚರಣ ಸೇವೆಯನ್ನು ಮಾಡಿ ಹೋಗಿದ್ದಾರೆ ಅದೇ ರೀತಿಯಲ್ಲಿ ನಾವು ಒಂದು ಯೋಜನೆಗಳು ಇವತ್ತಿನ ಒಂದು ಉದಾಹರಣೆ ಇವತ್ತಿನ ಜ್ಞಾನದೇವಿಗೆ ಕಾರ್ಯಕ್ರಮವೇ ಆದ ಕೂಡಲೇ ಒಂದು ನಿಟ್ಟುಸಿರು ಬಿಡುವ ಅಂತ ಹೇಳುವಾಗಲೇ ಸತೀಶ್ ಕುಂಬರವರ ಮನಸ್ಸಿನ ಫೋಲ್ಡರ್ನಲ್ಲಿ ಹಲವಾರು ಯೋಜನೆಗಳು ತುಂಬಿರುತ್ತವೆ ಇವತ್ತಿಗೆ ಕೆಳಗಿಳಿಬೇಕಾದರೆ ಇನ್ನೊಂದು ಡೇಟ್ ಇನ್ನೊಂದು ಯೋಜನೆಗಳನ್ನು ತಯಾರು ಮಾಡಿಕೊಂಡು ಅವರು ಹೊಸ ಹೊಸ ಯೋಜನೆಗಳನ್ನು ತಂದಿರ್ತಾರೆ ನಮ್ಮ ಸದಸ್ಯರಿಗೆ ಸ್ಫೂರ್ತಿ ತುಂಬುತ್ತಾ ಇರ್ತಾರೆ ಹೌದು ಇದೆಲ್ಲ ಕಾರ್ಯಕ್ರಮ ನಡೆಯುವಾಗ ಪಡೆಗಳು ಸಜ್ಜಾಗಿರುತ್ತವೆ ಸದಸ್ಯರು ಸಹಕರಿಸುತ್ತಾರೆ ಆದರೆ ಪಾಂಚಜನ್ಯ ಮೊಳಗಿಸಿ ಸಾರತ್ಯವನ್ನು ನೀಡುವ ನಾಯಕ ಅಷ್ಟೇ ಪ್ರಬಲನಾಗಿರ್ತಾನೆ ಅಂತ ಒಂದು ಪ್ರಬಲವಾದ ಸಮರ್ಥವಾದ ಧಾರ್ಮಿಕ ಸಾಮಾಜಿಕ ನಾಯಕ ಶ್ರೀ ಸತೀಶ್ ಕುಂಬಳರವರು ಕೆಲವೊಮ್ಮೆ ನನಗೆ ಅನಿಸುತ್ತದೆ ಯಾಕೆ ಇಂತಹ ಒಬ್ಬ ಸೀಮಾತೀತವಾಗಿ ಬೆಳೆದ ನಾಯಕನನ್ನು ನಮ್ಮ ಈ ಪರಿಸರದ ನಮ್ಮ ಕ್ಷೇತ್ರ ವ್ಯಾಪ್ತಿಯ ಜನರ ಅಳಲನ್ನು ಅತ್ತ ರಾಜ್ಯದ ರಾಜಧಾನಿಯತ್ತ ತಲುಪಿಸಲು ಒಬ್ಬ ಮುಖಂಡನನ್ನಾಗಿ ಒಬ್ಬ ಪ್ರತಿನಿಧಿಯನ್ನಾಗಿ
ಆದರೆ ಇಷ್ಟೊಂದು ಸಂಕ್ಷಿಪ್ತವಾಗಿ ಹೇಳಿದ್ರೆ ನನಗೆ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ. ಯಾಕಂದರೆ ಕಳೆದ 2.5 ದಶಕಗಳಿಂದ ನಾನು ತುಂಬ ಹತ್ತಿರದಿಂದ ಅವರ ಒಡನಾಟದಿಂದ ಇದ್ದಿದ್ದೇನೆ. ಅದಕ್ಕೋಸ್ಕರವಾಗಿ ಅದೇ ರೀತಿಯಲ್ಲಿ ಮುಂದೆಯೂ ಈ ರಜತ ಮಹೋತ್ಸವ ಸಂಭ್ರಮದಲ್ಲಿ ಒಂದು ದಿನದ ಕಾರ್ಯಕ್ರಮವಾಗಿ ನಾವು ಮುಗಿಸೋಣ ಅಂತ ಹೇಳುವಾಗಲೇ ಇಲ್ಲ, ಅದು ಸಾಧ್ಯ ಆಗೋದಿಲ್ಲ. ರಜತ ಮಹೋತ್ಸವ ವರ್ಷ ಪೂರ್ತಿ ಕಾರ್ಯಕ್ರಮಗಳು ಬೇಕು. ಯಾವ ಕಾರ್ಯಕ್ರಮಗಳು ಮಾಡೋಣ? ಕಾರ್ಯಕ್ರಮಗಳು ಸಂಪನ್ಮೂಲಗಳು ನಾನು ಕೂಡಿಸಿಕರಿಸ್ತೇನೆ. ನೀವು ನನ್ನೊಟ್ಟಿಗೆ ಸಾಥ್ ನೀಡಿದರೆ ಸಾಕು ಅಂತೇಳಿ ಸದಾ ಹುರಿದುಂಬಿಸಿ ಇಲ್ಲಿಯ ಸದಸ್ಯರನ್ನು ಈ ಊರಿನ ಮಹಾಜನತೆಯನ್ನು ಅವರು ಸಾರಥ್ಯ ವಹಿಸಿ ಮುನ್ನಡೆಸಿಕೊಂಡು ಹೋಗ್ತಾರೆ. ಇದೆಲ್ಲ ಸರ್ವಗುಣ. ಇದು ನಾನು ಏಕಾಂಗಿಯಾಗಿ ಅವರನ್ನು ಹೊಗಳುತ್ತಿದ್ದೇನೆ ಅಂತೇಳಿ ಯಾವುದೇ ಭಾವನೆ ಬೇಡ. ಇದು ಅಕ್ಷರಶಃ ಈ ಪರಿಸರದಲ್ಲಿ ಕಳೆದ 30 ವರ್ಷಗಳು ನಡೆದು ಬರ್ತಕ್ಕಂತಹ ಒಂದು ವಟವೃಕ್ಷವಾಗಿ ಬೆಳೆದಂತಹ ವ್ಯಕ್ತಿಯ ಕಿರು ಪರಿಚಯ. ಇದರಾಗಿ ಇಷ್ಟನ್ನು ಹೇಳುತ್ತಾ ನನ್ನ ಪ್ರಸ್ತಾವನೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇನೆ. ರವೀಂದ್ರ ರೈ, ಸುರೇಶ್ ಅಗರ್ವಾಲ್ ಮತ್ತು ಸತೀಶ್ ಕುಂಬಳರವರಿಗೆ, ಪ್ರಹ್ಲಾದ್ ಮತ್ತು ಪ್ರದೀಪ್ ರವರಿಗೂ ಕೈ ಮುಗಿದು, ಶ್ರೀಮತಿ ಸುಶೀಲ್ ರವರಿಗೆ ಕೈ ಮುಗಿದುಕೊಂಡು ಸೇರಿದ ಸಹೋದರಿಯ ಬಂಧುಗಳು, ಶ್ರೀ ಬಾಲಕೃಷ್ಣ ಮಂದಿರ ಕುಂಬಳದ ಇವತ್ತಿನ ಬಾಳ ವಿದ್ಯೆಗೆ ಸಂಬಂಧಪಟ್ಟ ಜ್ಞಾನದೀವಿಗೆ ಪುರಸ್ಕಾರ 2020 ಭಾಗವಹಿಸಲಿಕ್ಕೆ ನಮಗೆಲ್ಲರಿಗೂ ಸಂತೋಷವಾಗ್ತಾ ಇದೆ. ಇವತ್ತು ವಿದ್ಯಾಭ್ಯಾಸ ಎಂಬುದು ನಮಗೆಲ್ಲರಿಗೂ ಬಹಳ ಮುಖ್ಯ ಎಂಬುದು ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಈ ದೃಷ್ಟಿಯಲ್ಲಿ ಈಗಾಗಲೇ ಒಂದು ಹಂತದ ಬಾಲ್ಯಾವಸ್ಥೆಯ ಕೊನೆಯ ಹಂತ SSLC ಎಕ್ಸಾಮ್ ಮುಗಿದು ಈಗ ಫಲಿತಾಂಶ ಬಂದಿದೆ. ಆ ಫಲಿತಾಂಶದ ಇಟ್ಕೊಂಡು
90% अंक व्यार्थी सन्मान आरूर इपत् जास्ति मार्क बंद व्यार्थी सन्मान नन के बहुत सतोष इडी नम बाल्यावस्था प्राथमिक प्रौढ़ विद्याभ्यास दुड मजल अब एस एल सी एक्साम एक्साम हम मेडिकल
ಇವತ್ತು ನೀವು ಎನ್ಸಿಆರ್ ಸಿಲೆಬಸ್ನಲ್ಲಿ ಫಿಸಿಕ್ಸ್ನಲ್ಲಿ ಕೆಮಿಸ್ಟ್ರಿಯಲ್ಲಿ ಬಯಾಲಜಿಯಲ್ಲಿ 300 ಮಾರ್ಕ್ ದಾಖಲು ಮಾಡಿದ್ರು ಕೂಡ ಅದು ಮೆಡಿಕಲ್ಗೆ ಹೋಗುವ ಸೀಟಿಗೆ ಆಗುವಾಗ ಅದು ಜೀರೋ ಆಗ್ತದೆ. ಪ್ರತ್ಯೇಕವಾದಂತಹ ಎಕ್ಸಾಮ್ ಅನ್ನು ಮಾಡಿ ಈ ಮಾರ್ಕಿಗೆ ಯಾವ ಗುರುತನ್ನು ಕೊಡದೆ 2 ವರ್ಷದಲ್ಲಿ ಕಲಿತಂತಹ ವಿಚಾರವನ್ನು ಫಿಸಿಕ್ಸ್ ಕೆಮಿಸ್ಟ್ರಿ ಬಯಾಲಜಿಯಲ್ಲಿ 2 ವರ್ಷದಲ್ಲಿ ಕಲಿತಂತಹ ವಿಚಾರವನ್ನು ಅದರಲ್ಲಿರುವ 98 ಪಾಠವನ್ನು ಇಟ್ಕೊಂಡು ಹೆಚ್ಚು ಕಡಿಮೆ ಒಂದೊಂದು ಪಾಠದಿಂದಲೂ 1, 2, 3 ಕ್ವಶನ್ ಕೊಟ್ಟು ಯಾವ ಪಾಠವನ್ನು ನಿಗ್ಲೆಕ್ಟ್ ಮಾಡಲಿಕ್ಕಿಲ್ಲ. ಫಸ್ಟ್ ಇಯರ್ ಸೆಕೆಂಡ್ ಇಯರ್ನ ಎರಡೂ ವಿದ್ಯಾಭ್ಯಾಸವನ್ನು ಇಟ್ಟುಕೊಂಡು ಅದು ಆಗೋ ಎಕ್ಸಾಮ್ 180 ಕ್ವಶನ್ 180 ನಿಮಿಷದಲ್ಲಿ ನೀವು ಉತ್ತರ ಕೊಡಬೇಕು. 720 ಮಾರ್ಕ್ನಲ್ಲಿ ಆಗುವಂತಹ ಎಕ್ಸಾಮ್ ಒಂದು ಕ್ವಶನ್ ನೀವು ತಪ್ಪು ಮಾಡಿದ್ರೆ ಮೈನಸ್ ಮಾರ್ಕ್ ಬರ್ತದೆ. ಆದ್ದರಿಂದ ಪದವಿಪೂರ್ವ ಶಿಕ್ಷಣ ಎಂಬುದು ಬಹಳ ಅತಿಶ್ರೇಷ್ಠವಾದದ್ದು. ಅದು 10ನೇ ತರಗತಿಯ ಎಕ್ಸಾಮ್ ಒಟ್ಟಿಗೆ ನೀವು ಕಂಪೇರ್ ಮಾಡಬೇಡಿ, ಅದರ ಭ್ರಮೆಯಲ್ಲಿ ನೀವು ಇರಬೇಡಿ ಎಂಬುದಕ್ಕಾಗಿ ನಾನು ಕಿವಿ ಮಾತು ಹೇಳ್ತಾ ಇದ್ದೇನೆ. ಇವತ್ತು ಬೇಕಾದಷ್ಟು ಅವಕಾಶ ಉಂಟು ಮಕ್ಕಳೇ. ಮೆಡಿಕಲ್ ಅಂತ ಹೇಳಿದ ಕೂಡಲೇ MBBS ಒಂದೇ ಅಲ್ಲ, ಅಲ್ಲಿ ಡೆಂಟಲ್ ಉಂಟು, ಆಯುಷ್ನಲ್ಲಿ ಆಯುರ್ವೇದ, ಹೋಮಿಯೋಪತಿ, ನ್ಯಾಚುರೋಪತಿ ಉಂಟು, ಇನ್ನು ಫಾರ್ಮಸಿ ಉಂಟು, ಇನ್ನು ಬೇಕಾದಷ್ಟು ಅಲೈಡ್ ಸೈನ್ಸ್ ಅಂದರೆ ಫಿಸಿಯೋಥೆರಪಿ ಇರ್ಬೋದು, ನರ್ಸಿಂಗ್ ಇರ್ಬೋದು, ಇಂಥ ಒಂದು 100+ ಕೋರ್ಸ್ಗಳು ಇದ್ದುಕೊಂಡು ಇದ್ರ ಜೊತೆ ಫಾರ್ಮಸಿ ಇರ್ಬೋದು ಅಥವಾ ವೆಟರ್ನರಿ ಇರ್ಬೋದು, BSc ಅಗ್ರಿಕಲ್ಚರ್ ಇರ್ಬೋದು, BSc ಹಾರ್ಟಿಕಲ್ಚರ್ ಇರ್ಬೋದು, ಹೀಗೆ ಹಲವಾರು ರೀತಿಯ ಸೈನ್ಸಿಗೆ ಸಂಬಂಧಪಟ್ಟ ಬೇಕಾದಷ್ಟು ವಿದ್ಯಾಭ್ಯಾಸ ಮಾಡಲಿದೆ. ಅದೇ ಅಂತಿಮ ಅಲ್ಲ, ಇವತ್ತು ಕಾಮರ್ಸ್ ಅಂತ ಹೇಳಿದ್ರೆ ನೀವು ಹಿಂದಿನ ಒಂದು BCOM ಹೋಲಿಸಿಕೆ ಮಾಡಬೇಡಿ. ಇವತ್ತು ಕಾಮರ್ಸ್ನಲ್ಲಿ ಇವತ್ತು CA CS ಅಂತ ಪ್ರೋಗ್ರಾಮ್, ಇದರ ಒಟ್ಟಿಗೆ ಬೇಕಾದಷ್ಟು ಕ್ಲಾಟ್ ಅಂತ ಎಕ್ಸಾಮ್ ಬೇಕಾದಷ್ಟು ಇದೆ. ನೀವು ಮನಸ್ಸು ಮಾಡಿದ್ರೆ ಇವತ್ತೊಂದು CA ಕಲಿತರೆ ಅದನ್ನು ಎಷ್ಟು ಸುಲಭದಲ್ಲಿ ಮಾಡಲಿಕ್ಕೆ ಆಗ್ತದೆ. ನೀವು ನಾಳೆ PUC ಹೋಗಿ ಯಾವ ಒತ್ತಡವೂ ಇಲ್ಲದೆ ಆ ಕಾಮರ್ಸ್ನಲ್ಲಿ ಬೇಕಾದಂತಹ ಸ್ಟ್ಯಾಟಿಸ್ಟಿಕ್ಸ್ ಅಥವಾ ಬೇಸಿಕ್ ಮ್ಯಾಥ್ ಅನ್ನೆಲ್ಲ ತೆಗೆದುಕೊಂಡು ನೀವು CA ಪ್ರೋಗ್ರಾಮ್ ಅನ್ನು ಮಾಡುವುದಾದ್ರೆ PUC ಸೆಕೆಂಡ್ ಇಯರ್ ಮುಗಿಸಿದ ಕೂಡಲೇ CA 4 ಸ್ಟೆಪ್ನಲ್ಲಿ ಒಂದು ಸ್ಟೆಪ್ ಅದು ಫೌಂಡೇಶನ್ CPT ಕೋರ್ಸ್ ಅನ್ನು ಇವತ್ತು 2 ವರ್ಷ ಮುಗಿಸುವಾಗಲೇ ಅದನ್ನು ಮುಗಿಸಲಿಕ್ಕಾಗ್ತದೆ. ನಾನು BCOM ಫಸ್ಟ್ ಇಯರ್ನಲ್ಲಿ ಸೆಕೆಂಡ್ ಇಯರ್ನಲ್ಲಿ ಅದರ ಇಂಟರ್ಮೀಡಿಯೇಟ್ ಮತ್ತು ಅದರ ಹಂತ ಹಂತವಾಗಿ ನೀವು ಮಾಡ್ತಾ BCOM ಮುಗಿಸುವಾಗ CA CS ಅನ್ನು ಮುಗಿಸಿ ನಿಮಗೆ ಹೊರಗೆ ಬರಲಿಕ್ಕೆ ಈ ಕಾಲದಲ್ಲಿ ಆಗ್ತಾ ಇದೆ. ನಮ್ಮ ಕಾಲದಲ್ಲಿ BCOM ಅನ್ನು ಮಾಡಿ ಆಮೇಲೆ ನಾವು CA ಮಾಡುವಾಗ 10 ವರ್ಷ 15 ವರ್ಷ ತೆಗೆದುಂಟು. ಆದರೆ ಈಗ ನಿಮ್ಮ ಯಥಾಪ್ರಕಾರ ಆಗುವಂತಹ ವಿದ್ಯಾಭ್ಯಾಸದಲ್ಲಿ BCOM ಮುಗಿಸುವಾಗಲೇ CA CS ಪ್ರೋಗ್ರಾಮ್ ಮುಗಿಸಿ ಹೊರಗೆ ಬರಲಿಕ್ಕಾಗ್ತದೆ. ಇವತ್ತು ದೇಶಕ್ಕೆ 20 ಲಕ್ಷ CA ಆದವರು ಬೇಕು, ಆದರೆ ಈಗ ಇರುವುದು 3 ಲಕ್ಷ ವಿದ್ಯಾರ್ಥಿಗಳು ಮಾತ್ರ. ಎಷ್ಟು ಸ್ಕೋಪ್ ಇದೆ ಎಂಬುದನ್ನು ನೀವು ಗಮನಿಸಿ. ಇವತ್ತು ಸೈನ್ಸ್ ಅಲ್ಲೂ ಕೂಡ ನೀವು MBBS ಒಂದನ್ನೇ ನೀವು ಆಲೋಚನೆ ಮಾಡಬೇಡಿ, ಬೇಕಾದಷ್ಟು ಎಲೈಟ್ ಸೈನ್ಸ್ಗಳಿದೆ. ಇವತ್ತು MBBS ಮುಗಿಸಿ ನಿಮಗೆ ಇಡೀ ಜಗತ್ತಿಗೆ ಹೋಗಬೇಕಾದ್ರೆ ಅಷ್ಟು ಸುಲಭ ಸಾಧ್ಯ ಅಲ್ಲ. ಎಲೈಟ್ ಸೈನ್ಸ್ನಲ್ಲಿ ನೀವು ಕಲಿತು ಬಹಳ ಸುಲಭದಲ್ಲಿ ಇವತ್ತು ಜಗತ್ತಿಗೆ ಹೋಗ್ಬೋದು. ಆದ್ದರಿಂದ ಯಾವ ಒತ್ತಡವಿಲ್ಲದೆ ನೀವು ನಿರ್ಭೀತಿಯಾಗಿ ಆ ಪದವಿಪೂರ್ವ ಶಿಕ್ಷಣದಲ್ಲಿ ನೀವು ತೊಡಗಿಸಿಕೊಂಡು ಅಲ್ಲೂ ನೀವು ಸಾಧನೆ ಮಾಡಬೇಕು. 90% ಮೇಲೆ ಅಂತ ಹೇಳಿದ ಕೂಡಲೇ ನೀವು ಬುದ್ಧಿಮತ್ತೆ ಇದ್ದಂತಹ ಮಕ್ಕಳು, ನೀವು IQ ಪವರ್ ಇದ್ದವರು, ಅದರಲ್ಲಿ ಸಂಶಯ ಇಲ್ಲ. ಆದರೆ ಅದರ ಪ್ರಯೋಜನವನ್ನು ನೀವು ಪಡೆಯಬೇಕು. ಮುಂದೆ ಅಲ್ಲಿ ಬರುವಾಗ ಪದವಿಪೂರ್ವ ಶಿಕ್ಷಣ ಮುಗಿಸಿಕೊಂಡು ಸರಿಯಾಗಿ ನಿಮಗೆ ಮನ್ನತ್ತಿರುವ, ನಿಮಗೆ ಜ್ಞಾನ ಇರುವಂತಹ, ನಿಮಗೆ ಇಷ್ಟ ಇರುವಂತಹ ಸಬ್ಜೆಕ್ಟ್ ಅನ್ನು ತೆಗೆದು ಪದವಿಪೂರ್ವ ಶಿಕ್ಷಣವನ್ನು ನೀವು ಮುಗಿಸಿ ಅಲ್ಲಿ ಬಹಳಷ್ಟು ತ್ಯಾಗಗಳನ್ನು ನೀವು ಮಾಡಬೇಕಾಗ್ತದೆ. ತ್ಯಾಗ ಮಾಡದೆ ಹೋದರೆ ಅಲ್ಲಿ ನೀವು ಅಷ್ಟು ಸುಲಭದಲ್ಲಿ ಈ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ನೀವು ಬಾಲ್ಯಾವಸ್ಥೆಯಿಂದ ಇನ್ನು ಪ್ರೌಢಾವಸ್ಥೆಗೆ ಬರುವುದು ಇದು ನಮ್ಮ ಪ್ರಕೃತಿ ನಿಯಮ. 16 ವರ್ಷದೊಳಗೆ ಬಾಲ್ಯಾವಸ್ಥೆ, ಆಮೇಲೆ ಬರುವುದು ಇನ್ನು ಪ್ರೌಢಾವಸ್ಥೆ. ಈ ಪ್ರೌಢಾವಸ್ಥೆ ಬರುವಾಗ ನಿಮ್ಮ ಮನಸ್ಸಿನ ಮೇಲೆ, ನಿಮ್ಮ ಹೃದಯದ ಮೇಲೆ, ನಿಮ್ಮ ಆಲೋಚನೆ ಮೇಲೆ ಬಹಳಷ್ಟು ಬದಲಾವಣೆಗಳಾಗ್ತದೆ. ಇಂಥ ಸಂದರ್ಭದಲ್ಲಿ ನೀವು ಸುಲಭದಲ್ಲಿ ಆ ವಿಷಯಕ್ಕೆ ತುತ್ತಾಗಬಾರದು. ಉದಾಹರಣೆಗೆ ಮೊಬೈಲ್ ಇರ್ಬೋದು ಅಥವಾ ಒಂದು ಫೇಸ್ಬುಕ್ ಇರ್ಬೋದು, ಇಂಟರ್ನೆಟ್ಗಳು ಇರ್ಬೋದು ಅಥವಾ ವಾಟ್ಸಪ್ಗಳು ಇರ್ಬೋದು, ನಿಮ್ಮಂಥ ಮಕ್ಕಳಿಗೆ ಇದು ಬಹಳ ಸುಲಭದಲ್ಲಿ ನೀವು ದಾಸರಾಗ್ತೀರಿ. ಎಲ್ಲಿ ನೀವು ಈ ಮೊಬೈಲ್ನ ದಾಸರಾಗಿದ್ದೀರಿ, ಎಲ್ಲಿ ನಾನು ಹೇಳಿದಂಥ ವಿಚಾರದ ದಾಸರಾಗಿರ್ತೀರಿ, ಅಲ್ಲಿ ನಿಮಗೆ ಪದವಿಪೂರ್ವ ಶಿಕ್ಷಣದಲ್ಲಿ ದೊಡ್ಡ ಸಾಧನೆ ಮಾಡಲಿಕ್ಕೆ ಆಗುವುದಿಲ್ಲ. ಎಷ್ಟು ಸ್ಪರ್ಧಾಳಿಗಳಂತ ಗಮನಿಸಿ,
मेडिकल हम सरकारी सीटली हमारे इन सीट मूर् सवि नानूर अलग एक्साम कुछ जन लक्ष जन नम राज्य देश हद्नार लक्ष जन परीक्ष कुकोल्ता है देशीय मटद एक्साम इंत सदर्भली आकांक्षी नम राज्य लक्ष जन सवि नानूर सीट पड़ीवत अंक धल्सू नेक इपतर ईनूर मेले मार्क बरदे निम्हे नीटलीस आगे हलो प्रयत्न विद्यार्थी गमन आदि पदवीपूर्व शिक्षण कलता ತಾವು ಬಹಳ ಕ್ಯಾಶುವಲ್ ಆಗಿರಬಾರದು ಇಲ್ಲಿ ನೀವು ಇಂಥ ಎಲ್ಲ ಆಮಿಷದಲ್ಲಿ ತುತ್ತಾಗಿ ಬಿಟ್ಟರೆ ನಾನು ನಿಮಗೆ ಏನು ಸಾಧನೆ ಮಾಡಲಿಕ್ಕೆ ಆಗ್ತದೆ ಮಕ್ಕಳೇ ಹೇಳಿ ಆದ್ದರಿಂದ ಎರಡು ವರ್ಷದಲ್ಲಿ ಪದವಿಪೂರ್ವ ಶಿಕ್ಷಣ ಕಲಿಯುವಾಗ ತುಂಬ ತ್ಯಾಗವನ್ನು ಮಾಡಿ ತಂದೆ ತಾಯಿ ನಿಮ್ಮ ವಿದ್ಯಾಭ್ಯಾಸಕ್ಕಾಗಿ ಎಷ್ಟು ಅವರು ತ್ಯಾಗ ಮಾಡ್ತಾರೆ ಎಂಬುದನ್ನು ಗಮನಿಸಿ ತನ್ನ ಒಂದು ಬೇರೆ ಬೇರೆ ವಿಚಾರಗಳಿರ್ಬೋದು ಅದೆಲ್ಲವನ್ನೂ ತ್ಯಾಗ ಮಾಡಿ ನಾನು ಜನ್ಮ ಕೊಟ್ಟಂತ ಮಕ್ಕಳಿಗೆ ಸುಂದರವಾದಂತ ವಿದ್ಯಾಭ್ಯಾಸವನ್ನು ಕಟ್ಟಬೇಕು ಅಂತ ಎಷ್ಟು ಪ್ರಯತ್ನವನ್ನು ಅವರು ಮಾಡುತ್ತಾರೆ ಈ ದೃಷ್ಟಿಯಲ್ಲಿ ನೀವುಗಳು ಕೂಡ 2 ವರ್ಷ ಕಾಲ ಬಹಳಷ್ಟು ತ್ಯಾಗವನ್ನು ಮಾಡಬೇಕು ಅದು ಮಾಡಿಕೊಂಡು ಒಂದು ತಪಸ್ಸಿನಾಗಿ ಒಂದು ಕೆಲಸ ಮಾಡಿದರೆ ಬದ್ಧತೆಯಿಂದ ಕೆಲಸ ಮಾಡಿದರೆ 100% ನೀವು ಸಕ್ಸೆಸ್ ಆಗ್ತೀರಿ ಎಂಬುದನ್ನು ನೆನಪಿಟ್ಟುಕೊಳ್ಳಿ ಆದ್ದರಿಂದ ತಾವುಗಳು ಆ ವಿಚಾರದಲ್ಲಿ ಗಂಭೀರವಾಗಿ ಇವತ್ತು ಚಿಂತನೆ ಮಾಡಬೇಕು ಎಂಬುದೇ ನಮ್ಮ ಆಶಯ ನನಗೆ ಯಾಕೆ ಅಂತ ಹೇಳಿದ್ರೆ ಇದು ಒಂದು ಕಾಲದಲ್ಲಿ ಕೆಲವೇ ಜನ ವೈದ್ಯರು ಆಗಿರಬಹುದು ಇವತ್ತು ಒಂದು ಐಐಟಿ ಅನ್ನು ಕಲಿಯಬೇಕು ಇದರಲ್ಲಿ ಎಷ್ಟೋ ಮಂದಿಗೆ ಒಂದು ಐಐಟಿ ಕಲಿಯುವಂತ ಆಸೆ ಇರಬಹುದು ಇವತ್ತು ನಾನು ಎನ್ಐಟಿ ಗೆ ಹೋಗಬೇಕು ಅಂತ ಆಸೆ ಇದ್ದವರು ಇರಬಹುದು ಇವತ್ತು ಇದಕ್ಕೆಲ್ಲ ಬಹಳಷ್ಟು ಪ್ರಯತ್ನಗಳು ನಿಮ್ಮ ಅಗತ್ಯ ಬೇಕಾಗ್ತದೆ ಇನ್ನೊಂದು ಕಿವಿ ಮಾತು ಹೇಳ್ತೇನೆ ಇವತ್ತು ಐಐಟಿ ಎಂಬುದನ್ನು ನಾವು ನೀವು ಬಹಳ ಸುಲಭದಲ್ಲಿ ಹೇಳ್ತೀರಿ ಅಲ್ಲಿ 18 ಲಕ್ಷ ಜನ ಪರೀಕ್ಷೆ ಕೊಡ್ತಾರೆ ದೇಶದಲ್ಲಿ ಇರುವುದು ಸೀಟು 10,000 ಎನ್ಐಟಿ ಗೆ ಇವತ್ತು ನಮ್ಮ ಸುರತ್ಕಲ್ನಲ್ಲಿರುವಂತ ಎನ್ಐಟಿ ಗೆ ಸೇರಿಸಿ ನಾನು ಹೇಳೋದು 60,000 ಸೀಟು ಇವತ್ತು ಬಹಳಷ್ಟು ನಮ್ಮ ತೆಲಂಗಾಣ ಮತ್ತು ಹೈದರಾಬಾದ್ ಈ ಸೀಟನ್ನು ನಿಮ್ಮಂತ ಮಕ್ಕಳು ಹುಡುಕುತ್ತಾರೆ ಅಥವಾ ಒಂದು ಡೆಲ್ಲಿ ಅಥವಾ ರಾಜಕೋಟ್ ಅಥವಾ ಚೆನ್ನೈ ಮಹಾರಾಷ್ಟ್ರದಲ್ಲಿ ಬಹಳಷ್ಟು ನಗರದ ಜನರು ಇದರ ಪ್ರಯೋಜನ ಪಡೆಯುತ್ತಾರೆ ಯಾಕೆ ರೈತರ ಎಂಬುದನ್ನು ನೆನಪಿಟ್ಟುಕೊಳ್ಳಿ ಇವತ್ತು ಅವರು ಒಂದನೇ ತರಗತಿಯಲ್ಲಿ ಕಲಿಯುವಂತ ಎನ್ಶಾಟ್ ಸಿಲೆಬಸ್ ಜೊತೆ ಈ ಐಐಟಿ ನೀಟ್ ಅಂತ ಪೂರಕ ಎಕ್ಸಾಮ್ ಗಳಿಗೆ ಬೇಕಾದ ಹೆಚ್ಚುವರಿ ಶಿಕ್ಷಣವನ್ನು ಕಲಿತಾ 10ನೇ ತರಗತಿಯವರೆಗೆ ಬಂದು ಪಿಯುಸಿ ಗೆ ಬರುವಾಗ ಅವರಿಗೆ ಬಹಳ ಸುಲಭವಾಗಿ ಆ ನೀಟ್ ಗೆ ಐಐಟಿ ಗೆ ಟ್ರೈನಿಂಗ್ ತಗೊಳ್ಳಿಕ್ಕೆ ಆಗ್ತದೆ ಯಾಕೆಂದ್ರೆ ಅವರ ಫೌಂಡೇಶನ್ ಒಂದನೇ ತರಗತಿಯಲ್ಲಿ ನಡೀತಾ ಹೋಗ್ತದೆ ನಮ್ಮ ರಾಜ್ಯದಲ್ಲಿ ಈ ಊರಿನಲ್ಲಿ ಯಾವ ಇಂತ ಪ್ರಯತ್ನವನ್ನು ನೀವು ಮಕ್ಕಳು ಮಾಡಿದ್ದೀರಿ ಹೇಳಿ ಯಾವ ಶಾಲೆಯಲ್ಲಿ ನಿಮಗೆ ಒಂದನೇ ತರಗತಿಯಿಂದ ಈ ಐಐಟಿಯ ನೀಟ್ನ ಕೋಚಿಂಗ್ ಎಲ್ಲಿ ಆಗ್ತಾ ಇದೆ ಹೇಳಿ ಒಬ್ಬ ವಿದ್ಯಾರ್ಥಿಗಳಲ್ಲಿ ಕೈ ಎತ್ತಿ ನಾನು ಒಂದನೇ ತರಗತಿಯಿಂದ ಐಐಟಿ ಮತ್ತು ನೀಟ್ನ ಟ್ರೈನಿಂಗ್ ಅನ್ನು ಮಾಡಿಕೊಂಡು ಇವತ್ತು ನಾನು 10ನೇ ತರಗತಿಗೆ ಬಂದಿದ್ದೇನೆ ನಾನು ಇದು ಪದವಿಪೂರ್ವ ಶಿಕ್ಷಣಕ್ಕೆ ಹೋಗ್ತೇನೆ ಎಂದು ಧೈರ್ಯದಲ್ಲಿ ಹೇಳಿ ಯಾರೂ ಇರಲಿಕ್ಕೆ ಸಾಧ್ಯ ಇಲ್ಲ ಹಾಗಾದ್ರೆ ನೀವು ಪಿಯುಸಿ ಗೆ ಬಂದು ಇವತ್ತು ಆ ಫೌಂಡೇಶನ್ ಅನ್ನು ಅದರಲ್ಲೂ ಆಮೇಲೆ ಎನ್ಶಾರ್ಟ್ ಸಿಲೆಬಸ್ ಅನ್ನು ಒತ್ತಿ ಕಲ್ತುಕೊಂಡು ನೀವು ಮುಖ್ಯವಾಹಿನಿಗೆ ಬರಬೇಕಾದ್ರೆ ಬಹಳಷ್ಟು ಕಷ್ಟ ಸಾಧ್ಯ ಇದೆ ಬಹಳಷ್ಟು ನೀವು ತ್ಯಾಗ ಮಾಡಬೇಕಾಗ್ತದೆ ಕೆಲಸ ಮಾಡಬೇಕಾಗ್ತದೆ ಇವತ್ತು ಸತೀಶ್ ಕುಂಪರವರಿಗೆ ಇರುವ ಆಶೆ ಏನು ನಾಳೆ ಇವತ್ತು ಹೇಗೆ ಇವರು ನಿಮ್ಮನ್ನು 200 ಮಕ್ಕಳನ್ನು ಇವತ್ತು ಸನ್ಮಾನ ಮಾಡಿದ್ರ ಸನ್ಮಾನ ಮಾಡುವ ಹಿಂದೆ ಏನ್ ಕೆಲಸ ಹೇಳಿ ಸಾಧನೆ ಮಾಡಿದವರನ್ನು ನಾವು ಗುರುತಿಸ್ತೇವೆ ನೀವು ಮುಂದೆ ಪದವಿಪೂರ್ವ ಶಿಕ್ಷಣದಲ್ಲಿ ಸೈನ್ಸೋ ಕಾಮರ್ಸ್ ಅನ್ನು ತೆಗೆದುಕೊಂಡು ಅಲ್ಲಿ ನೀವು ಬಹಳ ಉತ್ತಮವಾದ ಶಿಕ್ಷಣವನ್ನು ಗಳಿಸಿ ನಮ್ಮ ಈ ಊರಿನಿಂದ ಈ ಕುಂಪಳದಿಂದ ಒಂದು 10 ಮಕ್ಕಳು ಇವತ್ತು ಒಂದು ವೈದ್ಯಕೀಯ ಶಿಕ್ಷಣಕ್ಕೆ ಎಂಬಿಬಿಎಸ್ ಗೆ ಸರ್ಕಾರಿ ಸೀಟಿನಲ್ಲಿ ಹೋದರು ಒಂದು ಐಐಟಿ ಗೆ ಕಲಿಯಲಿಕ್ಕೆ ನಮ್ಮ ಒಂದು 10 ಮಕ್ಕಳು ಒಂದು ಐಐಟಿ ಕಲಿಯಲಿಕ್ಕೆ ಹೋದರು ಎನ್ಐಟಿ ಗೆ ಕಲಿಯಲಿಕ್ಕೆ ಹೋದರು ಒಂದು ಇಷ್ಟು ಜನ ಸಿಎ ಕಲಿತರು ಸಿಎಸ್ ಕಲಿತರು ಅಂತ ಹೇಳುವಾಗ ನಾವು ಮಾಡಿದಂತ ಈ ಸನ್ಮಾನ ಇದೆಲ್ಲವೂ ಸಾರ್ಥಕ ಆಗ್ತದೆ ಮಕ್ಕಳೇ ಇದು ಸಾರ್ಥಕ ಆಗ್ತದೆ ಅದಕ್ಕಾಗಿ ನಿಮ್ಮನ್ನು ವಿನಂತಿಸಿ ತಾವುಗಳು ಇದನ್ನು ಗಂಭೀರವಾಗಿ ತಿಳಿದುಕೊಂಡು ನಾಳೆ ನಮ್ಮ ಇಡೀ ನಮ್ಮ ದೇಶದಲ್ಲಿ ಆಗುವಂತಹ ವಿಚಾರಗಳಲ್ಲಿ ನೀವು ಮುಖ್ಯವಾಹಿನಿಗೆ ಬರಬೇಕು ನಾವು ಕಲಿಯುವಾಗ ನಮ್ಮ ಕಿವಿಗಳು ನಮ್ಮ ಕಣ್ಣುಗಳು ನಮ್ಮ ಕಿವಿಗಳು ನಮ್ಮ ಬಾಯಿಗಳು ನಮ್ಮ ಹೃದಯ ನಮ್ಮ ಮನಸ್ಸು ಒಂದು ಜಿಲ್ಲೆಗೆ ರಾಜ್ಯಕ್ಕೆ ದೇಶಕ್ಕೆ ಸೀಮಿತವಾಗಿತ್ತು ನಿಮಗೆ ಹಾಗಲ್ಲ ನಿಮ್ಮ ಈಗ ಜಾಗತಿಕವಾಗಿದ್ದೀರಿ ಜಗತ್ತೇ ನಿಮಗೆ ಕುಂಪಳದಾಗೆ ಕಾಣ್ತಾ ಇದೆ
ಇಂತ ಸಂದರ್ಭದಲ್ಲಿ ನಿಮಗೆ ಆಗುವ ದಾಳಿಗಳು ಕೂಡ ಅದು ಸಾಮಾನ್ಯ ದಾಳಿ ಅಲ್ಲ ಜಾಗತಿಕವಾದ ದಾಳಿ ನಿಮ್ಮ ಮೇಲೆ ಆಗ್ತದೆ ಆ ಹೃದಯದ ಮೇಲೆ ಆ ಮನಸ್ಸಿನ ಮೇಲೆ ಯಾವುದು ಸರಿ ಯಾವುದು ತಪ್ಪು ಅಂತ ನೀವು ಸಮತೋಲನ ಮಾಡಬೇಕು ಯಾವುದು ಬೇಕು ಯಾವುದು ಬೇಡ ಎಂಬುದನ್ನು ನೀವು ಸಮತೋಲನ ಮಾಡಬೇಕು ಮಾಡಿಕೊಂಡು ನೀವು ಮುಂದೆ ಬೆಳೆಯಬೇಕು ಎಂಬುದೇ ನಮ್ಮೆಲ್ಲರ ಆಶೆ ಆ ದೃಷ್ಟಿಯಲ್ಲಿ ನೀವು ಎಂದೂ ಕ್ಯಾಜುವಲ್ ಆಗಿ ಇರದೆ ನೀವು ನಿಮ್ಮ ವಿದ್ಯಾಭ್ಯಾಸದ ಕಡೆಗೆ ಗಮನ ಕೊಟ್ಟು ಇರುವಂತ ಒಂದು ದಿನದ 24 ಗಂಟೆ ಸಮಯವನ್ನು ಕನಿಷ್ಠ ಪಕ್ಷ 18 ಗಂಟೆ ನೀವು ನಿಮ್ಮ ಪದವಿ ಪೂರ್ವ ಶಿಕ್ಷಣಕ್ಕೆ ಮೀಸಲಾಗಿ ಇಟ್ಟರೆ ನಾಳೆ ನೀವು ಅತಿ ಹೆಚ್ಚು ಪ್ರಯೋಜನ ಪಡೆಯಲು ಸಾಧ್ಯ ಈ ಇದನ್ನು ಮೀಸಲಾಗಿ ಇಡದೆ ನೀವು ಕ್ಯಾಜುವಲ್ ಆಗಿ ಇದ್ದರೆ ಅಷ್ಟಕ್ಕಷ್ಟೇ ಇಟ್ಟುಕೊಂಡು ನೀವು ಬದುಕಲಿಕ್ಕೆ ಆಗ್ತದೆ ನಿಮ್ಮ ಮುಂದಿನ ಜೀವನವನ್ನು ಎ ಗ್ರೇಡ್ಗೂ ಕೊಂಡೋಗಬಹುದು ಬಿ ಗ್ರೇಡ್ಗೂ ಕೊಂಡೋಗಬಹುದು ಸಿ ಗ್ರೇಡ್ಗೂ ತಂದುಬಹುದು ದುರಂತಗಳನ್ನು ನೀವೇ ಮಾಡಿಕೊಳ್ಳಬಹುದು ಆದ್ದರಿಂದ ಬಹಳ ಜಾಗೃತತೆಯಿಂದ ನಿಮ್ಮ ಜೀವನದಲ್ಲಿ ಆ ಬೆಟ್ಟಕ್ಕೆ ಬನ್ನಿ ಪದವಿ ಪೂರ್ವ ಶಿಕ್ಷಣ ಮೇಲ್ಗಡೆ ಹೇಳಿದರೆ ಅದು ಹೇಳಿದೆ ಬಾಲ್ಯಾವಸ್ಥೆಯಿಂದ ನೀವು ಪ್ರೌಢಾವಸ್ಥೆಗೆ ಬಂದದ್ದು ನಿಮ್ಮಲ್ಲಿ ಹಲವಾರು ನಿಮ್ಮ ವಿಚಾರಗಳು ಇವತ್ತು ಪ್ರಕೃತಿಯಿಂದಾಗಿ ಬದಲಾವಣೆ ಆಗ್ತದೆ ಇಂಥ ಸಂದರ್ಭದಲ್ಲಿ ತಾವುಗಳು ಬಹಳ ಜಾಗೃತರಾಗಬೇಕು ಆ 16 ವರ್ಷದಿಂದ 19 ವರ್ಷದ ಸಮಯ ಪ್ರತಿಯೊಬ್ಬರ ಬದುಕಿನಲ್ಲೂ ಕೂಡ ಬಹಳ ಒಂದು ಘಟ್ಟ ಅದು ಆ ಘಟ್ಟದಲ್ಲಿ ನಾವು ಹೆಚ್ಚು ಕಡಿಮೆ ಸ್ವಲ್ಪ ತಪ್ಪಿಬಿದ್ದರೂ ಕೂಡ ಮತ್ತೆ ಗ್ರಂಥಗಳನ್ನು ಕಾಣುತ್ತೇವೆ ಈ ದೃಷ್ಟಿಯಲ್ಲಿ ತಾವು ಜಾಗೃತರಾಗಿ ಇವತ್ತು ಇವರ ಜೊತೆ ಶಿಕ್ಷಕರನ್ನು ಸನ್ಮಾನ ಮಾಡ್ತಾರೆ ಶಿಕ್ಷಕರನ್ನು ಸನ್ಮಾನ ಮಾಡ್ತಾರೆ ಇಲ್ಲಿ ಕೂತ್ಕೊಂಡಂತಹ ನಿವೃತ್ತಿಯಾದಂತಹ ಶಿಕ್ಷಕರ ಬಗ್ಗೆ ನಾವು ಲಘುವಾಗಿ ಮಾತಾಡೋದಲ್ಲ ಒಂದು ಕಾಲದಲ್ಲಿ ಅವರು ಬಂದು ಶಿಕ್ಷಕ ವೃತ್ತಿಗೆ ಬರಬೇಕಾದಾಗ ಅವರು ಹೆಚ್ಚು ಕಡಿಮೆ ಆಗಿದ್ದಂತ ಒಂದು ತಿಂಗಳ ಸಂಬಳ ಎಷ್ಟು ಕೇಳಿದ್ರೆ 100 ರೂಪಾಯಿ 150 200 ರೂಪಾಯಿ ಸಂಬಳವನ್ನು ತೆಗೆದುಕೊಂಡು ಅವರು ಇವತ್ತು ನಿವೃತ್ತಿ ಪಡೆಯುವಂತಹ ಶಿಕ್ಷಕರು ಶಿಕ್ಷಕ ವೃತ್ತಿಗೆ ಬಂದವರು ತನ್ನ ಜೀವನದಲ್ಲಿ ಬಹಳಷ್ಟು ಕಷ್ಟ ನಷ್ಟ ಮಾಡಿಕೊಂಡು ಬಹಳಷ್ಟು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟುಕೊಂಡು ಪ್ರಾಮಾಣಿಕದಿಂದ ದುಡಿದವರು ಈಗ ಅವರು ರಿಟೈರ್ಡ್ ಆಗುವಾಗ 30-40 ಸಾವಿರ ರೂಪಾಯಿ ಅವರಿಗೆ ಸಂಬಳ ಬರಬಹುದು ಇನ್ನು ಮುಂದೆ ಅವರಿಗೆ ನಿವೃತ್ತಿ ವೇತನ ಅದಕ್ಕಿಂತಲೂ ಹೆಚ್ಚು ಸಿಗಬಹುದು ಆದರೆ ಪ್ರಾರಂಭದ ಕಷ್ಟಕಾಲದಲ್ಲಿ ಒಂದು 40-50 ವರ್ಷದ ಹಿಂದೆ ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಎಂಬುದನ್ನು ನಾವೆಲ್ಲ ಗಮನಿಸಬೇಕು ಇದು ತಾಯಿ ಮತ್ತು ಮಗುವಿನ ಸಂಬಂಧ ಗುರು ಶಿಷ್ಯರ ಸಂಬಂಧ ಇದು ಒಂದು ಕುಂಬಾರನ ಮತ್ತು ಮಡಿಕೆಯ ಸಂಬಂಧ ಯಾಕೆ ಈ ಮಾತು ಹೇಳ್ತೇನೆ ಅಂತ ಹೇಳಿದ್ರೆ ತಾಯಿ ಇವತ್ತೊಂದು ಮಗುವನ್ನು 9 ತಿಂಗಳು ತನ್ನ ಗರ್ಭದಲ್ಲಿ ಸಾಕಿ ಜನ್ಮ ಕೊಟ್ಟು ಅದಕ್ಕೊಂದು ಮೊಲೆಹಾಲು ಕೊಟ್ಟು ಅದಕ್ಕೊಂದು ತೊದಲು ಮಾತನ್ನು ಕೊಟ್ಟು ಆಮೇಲೆ ಅವರನ್ನು ಒಂದು ನಡೆಯುವಂತೆ ಮಾಡುವಂಥ ಆ ತಾಯಿಯ ಋಣ ಅದು ಆ ಋಣವನ್ನು ತೀರಿಸಲಿಕ್ಕೆ ಸಾಧ್ಯವೇ ಇಲ್ಲ ನಾಳೆ ನೀವು ದೊಡ್ಡದಾಗಿ ನಾಳೆ ಬಂದು ತಾಯಿ ಹತ್ರ ಬಂದು ನೀನು ಬಾರಿ ನನಗೆ ಜನ್ಮ ಕೊಟ್ಟಿದ್ದಿ ನನಗೆ ಬಾರಿ ಇಷ್ಟು ಮೊಲೆಹಾಲು ಕೊಟ್ಟಿದ್ದಿ ಅಂತೆ ಅದೊಂದು 1000 ಲೀಟರ್ ಆಗಿರ್ಬೋದಂತೆ ಅದಕ್ಕೊಂದು ಇವತ್ತು 10 ರೂಪಾಯಿಯಾಗಿ ನಾನೊಂದು 10,000 ರೂಪಾಯಿ ಕೊಟ್ಟೆ ಅಂತ ಹೇಳಿದ್ರೆ ಆ ಋಣ ಮುಗಿಯುವುದಿಲ್ಲ ಆ ಋಣವನ್ನು ಹಾಗೆ ಅದೇ ರೀತಿ ಇವತ್ತು ಕುಂಬಾರನ ಮಡಿಕೆಯ ಋಣ ಅಂತ ಹೇಳಿದ್ರೆ ಈ ಕುಂಬಾರವನ್ನು ಯಾವುದೋ ಒಂದು ಮಣ್ಣನ್ನು ತಂದು ಅದನ್ನು ಇವತ್ತು ಒಂದು ಯಂತ್ರದಲ್ಲಿ ತಿರುಗುವ ಯಂತ್ರದಲ್ಲಿ ತಿರುಗಿಸಿ ಒಂದು ಕೈಯಲ್ಲಿ ಆಧರಿಸ್ತಾ ಒಂದು ಕೈಯಲ್ಲಿ ತಟ್ಟುತ್ತಾ ಆ ಸುಂದರವಾದ ಮಡಿಕೆಯನ್ನು ಮಾಡ್ತಾನೆ ಅದೇ ರೀತಿ ಇವತ್ತು ಮಕ್ಕಳು ನೀವು ನಿಮ್ಮನ್ನು ಸುಂದರವಾದಂತಹ ಒಂದು ನಾಗರಿಕರನ್ನಾಗಿ ಮಾಡಿದಂತ ಈ ಸಂಗತಿ ಇದನ್ನು ತಾವುಗಳು ಎಂದೂ ನಾವು ಮರೀಲಿಕ್ಕೆ ಆಗುವುದಿಲ್ಲ ಆದ್ದರಿಂದ ಕೊನೆಯದಾಗಿ ನಿಮಗೆ ಹೇಳುವುದಿಷ್ಟೇ ಜಾಗೃತರಾಗಿ ಮಕ್ಕಳೇ ಈ ಸಂದರ್ಭದಲ್ಲಿ ಬಹಳಷ್ಟು ಜಾಗೃತವಾಗಿ ಇಟ್ಟುಕೊಂಡು ನಾವು ಮುಖ್ಯವಾಹಿನಿಗೆ ಬರಬೇಕು ಇಲ್ಲಿ ತಂದೆ ತಾಯಿಯ ಋಣ ಗುರು ಶಿಷ್ಯರ ಋಣ ಮತ್ತೆ ಹೀಗೆ ನಿಮ್ಮನ್ನು ಸನ್ಮಾನ ಮಾಡಿದವರ ಋಣವನ್ನು ಎಲ್ಲವನ್ನೂ ತಾವುಗಳು ಚೆನ್ನಾಗಿ ತಿಳ್ಕೋಬೇಕು ಮುಂದೆ ಬರುವ ಎಲ್ಲ ಸವಾಲುಗಳಿಗೂ ನೀವು ಸರಿಯಾಗಿ ಉತ್ತರವನ್ನು ಕೊಟ್ಟುಕೊಂಡು ನೀವು ಬಹಳ ಒಳ್ಳೆ ವ್ಯಕ್ತಿಗಳಾಗಿ ಬರಬೇಕು ವಿದ್ಯೆ ಬುದ್ಧಿಯ ಜೊತೆ ನೀವು ಒಳ್ಳೆಯ ಮನಸ್ಸನ್ನು ಕಟ್ಟಬೇಕು ಮಕ್ಕಳೇ ಈಗ ನನ್ನನ್ನು ಬಹಳಷ್ಟು ಗುರುತಿಸಿದ್ರು ಯಾತಕ್ಕಾಗಿ ನಾನು ನಿಮ್ಮ ಹಾಗೆ 9 ಮಾರ್ಕ್ ಯಾವತ್ತೂ ತೆಗೆದವನಲ್ಲ ನಾನು ಬಹಳ ಕಷ್ಟದಲ್ಲಿ 10ನೇ ತರಗತಿಯಲ್ಲಿ 52% ಮಾರ್ಕ್ ತೆಗೆದ್ದೆ ಆಮೇಲೆ ಬಹಳ ಕಷ್ಟದಲ್ಲಿ ನನ್ನ ಪಿ ಯು ಸಿಯನ್ನು ಮುಗಿಸಿ ನಾನು ವೈದ್ಯಕೀಯ ಶಿಕ್ಷಣಕ್ಕೆ ಹೋದವ ನಿಮ್ಮ ಹಾಗೆ 90-95 ಈಗ 100-100 ಮಾರ್ಕ್ ತೆಗೆದವನಲ್ಲ ಹಾಗೆಂತ ನೀವು ನನ್ನನ್ನು ದಡ್ಡ ಅಂತ ಹೇಳಿದರೆ ನಾನು ಒಪ್ಪುವುದಿಲ್ಲ ನಾನು ಎಲ್ಲೂ ದಡ್ಡನಲ್ಲ ನಾನು ಕ್ಲಾಸ್ ರೂಮ್ನೊಳಗೆ ಪಠ್ಯದ ಪುಸ್ತಕದ ಜೊತೆ ನನ್ನ ಮನಸ್ಸನ್ನು ಕಟ್ಟುವುದಕ್ಕೆ ವಿಶೇಷ ಒತ್ತು ಕೊಟ್ಟುಕೊಂಡು ಕ್ಲಾಸ್ ರೂಮಿಂದ ಹೊರಗೆ ಬಂದು ದೇವರು ಕೊಟ್ಟಂತಹ ಈ ಕಣ್ಣು ಕಿವಿ ಹೃದಯ ಮನಸ್ಸನ್ನು ಸರಿಯಾಗಿಟ್ಟುಕೊಂಡು ಅಲ್ಲಿ ನಾನು ಬಯಲು ಶಾಲೆಯಲ್ಲಿ ಬಹಳ ಒಳ್ಳೆಯ ಶಿಕ್ಷಣವನ್ನು ಕಲಿತು ಇವತ್ತು ನಾನು ಈ ರೀತಿ ಆಗಲಿಕ್ಕೆ ಸಾಧ್ಯ ಆದ್ದರಿಂದ ನೀವು ಕ್ಲಾಸ್ ರೂಮಿನ ಪಠ್ಯದ ಒಟ್ಟಿಗೆ ಇಂತಹ ಒಂದು ಒಳ್ಳೆಯ ಮನಸ್ಸನ್ನು ಕಟ್ಟುತ್ತಾ ಹೋಗಿ
ना हम मार्केट तक आगोदी मतडी मारे नानूम वैद्यन मेले नानूम ई कल मेले ना दौड़ हे हेले ना मार्केट के हम अल अंगड़ी किलो नमें सौंदर्य प्रज्ञे को किलो करुण मानवीय प्रीतियों को किलो क्रीडा मनोभव को अब मार्केट नूर कोटि को बाल्यदे हंत कलता हम बैल शाली कण्डू कूडलबारू किविदू क्यूडलबार् बु मूगलबार् हृदय हृदयवती बेु मन शुद्धवा बुद्धि जो वे मन कटिकु मुद्दा बहुत दुड पीड़ी आगे संशय नम देश नोटि व्यार्थी निम्ब युवक तरगतिया पी जी वे नोटि जनसंख्य नमल व्यार्थी वर्ग इतने जगत यहाँ अदरलू प्राथमिक शिक्षण आगे क्लास पी यू सी वे मूव कोटि जन इवत डिग्री पी जी वे सविद नल्वत्कु यूनिवर्सिटी नल्वत्तु सावर कॉलेज हन्नोंदु कोटि अरवत्तेंटु लक्ष विद्यार्थिगळु यूजी पीजी प्रोग्राम अन्नु माड्तारे ई संपत्तु जगत्तिन याव देशदल्लिदे हेळि अदु संपत्तु केवल लेक्कक्के मात्र अल्ल नीवु एल्लर मुंदे संपन्मूल व्यक्तिगळागबेकु संपन्मूल व्यक्तिगळागबेकु नाळे इंत मिस्टर मोहन एंबव ताली डिग्री अन्नु माडि ನನ್ನ ಮೊಬೈಲ್ ನಂಬರ್ ಇದು ನನ್ನ ತಂದೆ ತಾಯಿ ಇದು ಅಷ್ಟೇ ರೆಸ್ಯೂಮ್ ಅಲ್ಲ ಅಷ್ಟೇ ಸ್ವಪರಿಚಯ ಅಲ್ಲ ಆ ಸ್ವಪರಿಚಯದೊಟ್ಟಿಗೆ 100 ವಿಚಾರಗಳು ಅಲ್ಲಿ ವ್ಯಕ್ತವಾಗಬೇಕು ವ್ಯಕ್ತಾಗಿ ಆಗ ನೀವು ಸಂಪನ್ಮೂಲ ವ್ಯಕ್ತಿಗಳಾಗ್ತೀವಿ ಈ ದೃಷ್ಟಿಯಲ್ಲಿ ನಮ್ಮ ದೇಶದಲ್ಲಿರುವಂತಹ ನಿಮ್ಮಂತ ವಿದ್ಯಾರ್ಥಿಗಳು ನಮ್ಮ ದೇಶದ ಸಂಪನ್ಮೂಲ ವ್ಯಕ್ತಿಗಳಾಗಿ ಮುಂದೆ ಮೂಡಬೇಕು ಅದಕ್ಕಾಗಿ ಸತೀಶ್ ಕುಂಪಲ್ರವರು ಬೇರೆ ಬೇರೆ ಇಲ್ಲಿ ವ್ಯಕ್ತಿಗಳನ್ನು ಇಟ್ಕೊಂಡು ಇಂತ ಸಮಾರಂಭವನ್ನು ಜ್ಞಾನದೀವಿ ಎಂಬ ಪುರಸ್ಕಾರವನ್ನು ಕೊಡಲಿಕ್ಕೆ ಮುಖ್ಯ ಕಾರಣ ಇದು ಅಂತ ಹೇಳಿಕೊಂಡು ಇಲ್ಲಿ ಸಾಧನೆ ಮಾಡಿದಂತ ಎಲ್ಲಾ ವಿದ್ಯಾರ್ಥಿಗಳ ಬಗ್ಗೆ ನನ್ನ ಮಾತು ಲಘುವಾಗಿ ತೆಗೆದುಕೊಳ್ಳಬೇಡಿ ನಾನು ನಿಮ್ಮ ಬಗ್ಗೆ ಲಘುವಾಗಿ ಮಾತಾಡಿದಲ್ಲ ನಿಮ್ಮ ಎಲ್ಲ ಸಾಧನೆ ಬಗ್ಗೆ ನಮಗೆ ಅಪಾರವಾದ ಗೌರವ ನಂಬಿಕೆ ಇದೆ ಇನ್ನು ಮುಂದೆ ಇದಕ್ಕೆ ಪುಷ್ಟಿ ಬರಬೇಕಾದರೆ ಇದಕ್ಕೆ ಶಕ್ತಿ ಬರಬೇಕಾದರೆ ಪದವಿ ಪೂರ್ವ ಶಿಕ್ಷಣ ನೀವು ಕಲಿಬೇಕು ಅಲ್ಲಿಂದ ಯುಜಿ ಪ್ರೋಗ್ರಾಂ ಆಗಬೇಕು ಪಿಜಿ ಪ್ರೋಗ್ರಾಂ ಆಗಬೇಕು ಅದರ ಮುಖಾಂತರ ನೀವು ದೇಶದ ಬಹುದೊಡ್ಡ ಸಾಧನೆ ಜೀವನದಲ್ಲಿ ಮಾಡುವಂತಾಗಬೇಕು ದೇವರ ಅನುಗ್ರಹ ಇರಲಿ ಗುರು ಹಿರಿಯರ ಆಶೀರ್ವಾದ ಇರಲಿ ನಮ್ಮಂತ ಸನ್ನಿಧಿ ಸಹಕಾರ ಒದಗಿ ಬರಲಿ ಅಂತ ಹೇಳಿಕೊಂಡು ನಿಮಗೆಲ್ಲರಿಗೂ ಕೈ ಮುಗಿದು ನನ್ನ ಮಾತು ಮುಗಿಸುತ್ತೇನೆ ದಕ್ಷಿಣದ ಸಾಂಸ್ಕೃತಿಕ ನಗರ ಸಾಂಸ್ಕೃತಿಕ ಸ್ಥಳ ಅಂತ ಹೇಳಿ ಗುರುತಿಸಲ್ಪಟ್ಟಂತಹ ಕುಂಬಳ ಇದು ಎರಡರ ಸಮ್ಮೇಳನ ಇಷ್ಟೊಂದು ಜನಸಮೂಹ ಇಷ್ಟೊಂದು ವಿದ್ಯಾರ್ಥಿಗಳು ಇಲ್ಲಿ ಸೇರಿದ್ದಾರೆ ಪ್ರೀತಿಯ ವಿದ್ಯಾರ್ಥಿಗಳೇ ಪೋಷಕರೇ ಮೋಹನಳ್ಳ ಸರ್ ಅವರು ತುಂಬ ಚೆನ್ನಾಗಿ ಮನ ಮಿಡಿಯುವಂತೆ ಮನ ಮುಟ್ಟುವಂತೆ ಇತನುಡಿಗಳನ್ನು ಅಷ್ಟೇ ಅಲ್ಲ ನಿಮ್ಮ ಮುಂದೆ ಇರುವಂತಹ ಆಯ್ಕೆಗಳನ್ನು ಒಳ್ಳೆಯದೇ ಯಾವುದು ಕೆಟ್ಟದೇ ಯಾವುದು ಒಳ್ಳೆಯದಾಗಬೇಕಂದ್ರೆ ಏನು ಮಾಡಬೇಕು ಅವರು ಇವಾಗ ಒಂದೇ ಮಾತು ಹೇಳಿದರು ಎಷ್ಟು ಜನ ಈ ಎಕ್ಸಾಮ್ಗಳ ಬಗ್ಗೆ ಎನ್ ಐ ಟಿ ಎಕ್ಸಾಮ್ಗಳಿಗೆ ಆಗಲಿ ಐ ಐ ಟಿ ಬಗ್ಗೆ ಆಗಲಿ ಗೊತ್ತಿದೆ ಅಂದರೆ ಇದು ನಮ್ಮ ಇವತ್ತಿನ ಪರಿಸ್ಥಿತಿ ಯಾಕಂದ್ರೆ ನಾವು ತುಂಬಾ ಹಿಂದೆ ಇದ್ದೇವೆ ದೇಶದಲ್ಲಿ ದಕ್ಷಿಣ ಕನ್ನಡ ಜ್ಞಾನಕ್ಕೆ ನಂಬರ್ 1 ಅಂತ ಹೇಳ್ತಾ ಇದ್ದೀವಿ ಆದರೂ ಇನ್ನು ನಮ್ಮ ಸಾಧನೆಗಳು ತುಂಬಾ ಅತ್ಯಲ್ಪ ಅವರ ಮಾತಿನಂತೆ ಎಸ್ಎಲ್ಸಿ ಮಾರ್ಕ್ಸ್ ಒಂದೇ ನಿಮ್ಮ ಮಾನದಂಡವಾಗದಿರಲಿ ನಿಮ್ಮ ಮುಂದೆ ಒಳ್ಳೆಯ ಕನಸುಗಳು ಇರಲಿ ಗುರಿ ಇರಲಿ ಆ ಕನಸುಗಳ ಬೆನ್ನಟ್ಟಿ ಹೋಗಿ ಕನಸುಗಳು ಯಾವತ್ತೂ ಹಾಳಾಗದಂತೆ ಪೋಷಕರು ನೋಡಿಕೊಳ್ಳಿ ನಿಮ್ಮ ಮುಂದಿನ ಭವಿಷ್ಯ ಜೀವನ ಶುಭವಾಗಿರಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ ಜಯ ಹಿಂದ್ ಇಲ್ಲಿ ಉಪಸ್ಥಿತರುವ ಎಲ್ಲ ಗಣ್ಯರೇ ವೇದಿಕೆಯ ಮುಂಭಾಗದಲ್ಲಿ ಇರತಕ್ಕಂಥ ಎಲ್ಲ ಗಣ್ಯರೇ ಪೋಷಕ ಬಾಂಧವರೇ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ನಮ್ಮ ಬಾಲಕೃಷ್ಣ ಮಂದಿರದ ಎಲ್ಲ ಪದಾಧಿಕಾರಿಗಳೇ ಈ ದಿನ ಬಹಳ ಮರೆಯಲಾದ ದಿನ ಅಂತ ಅಂದ್ಕೊಳ್ಬೇಕು ಯಾಕಂದರೆ ಬಾಲಕೃಷ್ಣ ಮಂದಿರದಿಂದ ಹಲವಾರು ಚಟುವಟಿಕೆಗಳಾಗ್ತಕ್ಕಂಥದ್ದನ್ನು ನೋಡಿದೆ ಕಳೆದ ಹಲವಾರು ವರ್ಷಗಳಿಂದಲೂ ಸಹ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಬಂದಿದ್ದಾಗ ನೋಡಿದೆ
ಅರೆ ಇಷ್ಟೊಂದು ಸಂಖ್ಯೆಯಲ್ಲಿ ಸೇರಿಸಿಕೊಂಡು ಮಾಡ್ತಾರೆ ಅಂತ ನಾನು ಸಹ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಆ ಕೃಷ್ಣ ಪರಮಾತ್ಮನ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಇಲ್ಲಿ ನಡೀತಾ ಇದೆ ಅಂತ ನನಗೆ ಇಷ್ಟಪಡ್ತೇನೆ. ನಾನು ಆರನೇ ತರಗತಿಯಲ್ಲಿದ್ದಾಗ ಮಾಸ್ಟರ್ ನನಗೆ ಸಂಪೂರ್ಣವಾದಂಥ ರಾಮಾಯಣ ಮಹಾಭಾರತವನ್ನು ಹೇಳಿದ್ದೆ. ಆನಂತರ ನಾನು ಎಲ್ಲೂ ಸಹ ರಾಮಾಯಣ ಮಹಾಭಾರತವನ್ನು ಓದಿಲ್ಲ. ದೂರ ಚಂದನ ದೂರದರ್ಶನದಲ್ಲಿ ಬಂದಂಥ ರಾಮಾಯಣ ಮಹಾಭಾರತವನ್ನು ನೋಡಿದೆ. ಅದರ ಒಂದು ಸನ್ನಿವೇಶವನ್ನು ನಾನು ಹೇಳಲಿಕ್ಕೆ ಇಲ್ಲಿ ಹೇಳಬೇಕು ಅನ್ನಿಸ್ಬಿಡ್ತು. ಕೌರವರು ಮತ್ತು ಪಾಂಡವರ ನಡುವೆ ಯುದ್ಧ ನಿಶ್ಚಯವಾಗ್ತದೆ. ನಿಶ್ಚಯವಾದಂಥ ಸಂದರ್ಭದಲ್ಲಿ ಯುದ್ಧ ತಯಾರಿ ನಡೀತಾ ಇರ್ತದೆ. ಆಗ ಕೌರವರು ಮತ್ತು ಕೌರವರ ಕಡೆಯಿಂದ ದುರ್ಯೋಧನ, ಪಾಂಡವರ ಕಡೆಯಿಂದ ಅರ್ಜುನ ಕೃಷ್ಣನನ್ನು ಭೇಟಿ ಮಾಡಿ ಯುದ್ಧಕ್ಕೆ ಸಹಾಯ ಮಾಡಬೇಕು ಅಂತ ಕೋರುವಂಥ ಒಂದು ಸನ್ನಿವೇಶ. ಕೃಷ್ಣ ಪರಮಾತ್ಮ ಮಲಗಿರ್ತಾರೆ. ಆಗ ಮೊದಲು ದುರ್ಯೋಧನ ಅವರ ಕೊಠಡಿಯನ್ನು ಪ್ರವೇಶಿಸಿದಾಗ ಕೌರವನಿಗೆ ಎಬ್ಬಿಸಲಿಕ್ಕೆ ಯಾರಿಗೂ ಅವರಿಗೆ ಬೇಡ, ಡಿಸ್ಟರ್ಬ್ ಮಾಡಬೇಕು ಅನ್ನಿಸೋದಿಲ್ಲ. ಹಾಗಾಗಿ ಕೂತ್ಕೊಳ್ಬೇಕು, ಸ್ವಲ್ಪ ವೆಯ್ಟ್ ಮಾಡಬೇಕು, ಅವರು ಎಚ್ಚರ ಆಗೋದನ್ನು ವೆಯ್ಟ್ ಮಾಡಬೇಕು ಅನ್ನಿಸ್ತದೆ. ಕೌರವ ಏನು ಮಾಡ್ತಾರೆ, ಅದಕ್ಕೆ ದುರ್ಯೋಧನ ಏನು ಹೇಳ್ತಾನೆ ಅಂತ ಏನು ಮಾಡ್ತಾನೆ ಅಂದರೆ, ನಾನು ಕೌರವ ರಾಜರ ರಾಜನಾಗಿದ್ದೇನೆ, ಹಾಗಾಗಿ ನಾನು ಕೃಷ್ಣ ಪರಮಾತ್ಮನ ತಲೆಯ ಭಾಗದಲ್ಲಿ ಕೂತ್ಕೊಳ್ತೇನೆ. ಆಗ ಕೃಷ್ಣ ಪರಮಾತ್ಮ ಎದ್ದ ತಕ್ಷಣ ನನ್ನನ್ನು ಮೊದಲು ನೋಡಬೇಕು ಅಂತಕ್ಕಂಥ ನಿಶ್ಚಯ ಮಾಡಿಬಿಟ್ಟು ಆ ತಲೆಯ ಭಾಗದ ಹತ್ರ ಕೌರವ ದುರ್ಯೋಧನ ಕೂತ್ಕೊಂಡಿರ್ತಾರೆ. ನಂತರ ಅರ್ಜುನ ಕೃಷ್ಣ ಪರಮಾತ್ಮನ ಪಾದದ ಹತ್ರ ಕೂತ್ಕೊಂಡಿರ್ತಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿ, ಯಾಕೆ ಆಗಿರ್ಬೋದು ಅಂತ. ದುರ್ಯೋಧನನ ಆಸೆ ಏನಿತ್ತಂದ್ರೆ ಕೃಷ್ಣ ಪರಮಾತ್ಮ ಎದ್ದ ತಕ್ಷಣ ನನ್ನನ್ನು ನೋಡಬೇಕು ಅಂತ. ತಲೆ ಹತ್ರ ಕೂತ್ಕೊಂಡ್ರೆ ನಾನು ರಾಜ, ತಲೆ ಹತ್ರ ಕೂತ್ಕೊಂಡ ನನ್ನನ್ನು ನೋಡಬೇಕು, ನನ್ನನ್ನು ಮತ್ತೆ ನೋಡ್ತಾರೆ ಕೂತ್ಕೊಂಡಿರ್ತಾರೆ. ಅರ್ಜುನ ಪಾದದ ಕೂತ್ಕೊಂಡಿರ್ತಾರೆ. ಆಗ ಕೃಷ್ಣ ಪರಮಾತ್ಮ ಎಚ್ಚರವಾಗಿ ಮೊದಲು ನೋಡ್ತಕ್ಕಂಥದ್ದು ಅರ್ಜುನನನ್ನ ಪಾದದ ಅಂತ ಅರ್ಜುನ. ಹಾಗೆ ದುರ್ಯೋಧನ ತುಂಬ ಕೋಪ ಬರ್ತದೆ. ಈ ಸನ್ನಿವೇಶನ ನೀವು ಯಾವ ರೀತಿ ಅರ್ಥೈಸ್ ಮಾಡಿಕೊಟ್ರೆ ಮಾಡ್ಕೊಳ್ಳಿ. ಆನಂತರ ಯುದ್ಧಕ್ಕೆ ಸಹಾಯವನ್ನು ಕೇಳಿದಾಗ ಕೃಷ್ಣ ಪರಮಾತ್ಮ ಎರಡು ಆಪ್ಷನ್ನನ್ನು ಇಡ್ತಾರೆ, ಎರಡು ಅವಕಾಶಗಳನ್ನು ಅವರ ಇಬ್ಬರ ಮುಂದೆ ಸಲ್ಲಿಸಿರ್ತಾರೆ. ಒಂದು ಸಹಸ್ರ ಸೈನ್ಯ, ಇನ್ನೊಂದು ಕೃಷ್ಣ ಪರಮಾತ್ಮ ನನ್ನನ್ನು ನಾನು ನಿಮ್ಮೊಟ್ಟಿಗೆ ಇರ್ತೇನೆ. ಕೌರವ ದುರ್ಯೋಧನ ಏನನ್ಕೊಟ್ಟ ಅಂದರೆ ಕೃಷ್ಣ ಪರಮಾತ್ಮ ಒಬ್ಬರಿಂದ ನಾನಿದ್ದ ನನಗೆಲ್ಲ ಕೇಳಿ ಸಾಧ್ಯ, ಅದೇ ಸಾಧ್ಯ, ನನಗೆ ಸಹಸ್ರ ಸೈನ್ಯ ಬೇಕು ಅಂತೇಳಿ ನಿರ್ಧಾರ ಮಾಡ್ತಾರೆ. ಆಗ ಅರ್ಜುನ, ಇಲ್ಲ ನನಗೆ ಸೈನ್ಯ ಬೇಡ, ನನಗೆ ನೀವು ಒಬ್ಬರಿದ್ದರೆ ಸಾಕು, ನಾನು ಯುದ್ಧವನ್ನು ಗೆಲ್ಲಬಹುದು ಅಂತಕ್ಕಂಥ ನಿರ್ಧಾರ ಆಗಿ ಇಬ್ಬರು ಹೊರಗೆ ಬರ್ತಾರೆ. ಮುಂದೆ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಅರ್ಜುನ ವಿಜಯಶಾಲಿ ಆಗ್ತಕ್ಕಂಥದ್ದು. ಅಂದರೆ ಇದನ್ನು ಯಾಕೆ ಸನ್ನಿವೇಶ ಹೇಳಿದ್ರೆ, ದೇವರ ಆಶೀರ್ವಾದ, ದೇವರ ಭಕ್ತಿ, ದೇವರ ಕೃಪೆ ಅಂತಕ್ಕಂಥದ್ದಿದ್ದರೆ ನಾವು ಜೀವನದಲ್ಲಿ ಏನನ್ನು ಸಾಧಿಸ್ಬೋದು ಅಂತಕ್ಕಂಥ ವಿಚಾರವನ್ನು ನಾನು ಇಲ್ಲಿ ಪ್ರಸ್ತಾಪಿಸ್ತಾ ಇದ್ದೇನೆ. ಬಾಲಕೃಷ್ಣ ಮಂದಿರ, ಕೃಷ್ಣ ಪರಮಾತ್ಮನ ಆಶೀರ್ವಾದ ನಮ್ಮ ಸತೀಶ್ ಕುಂಪಲರೊಟ್ಟಿಗೆ ಇದೆ ಅಂತಕ್ಕಂಥದ್ದಕ್ಕೆ ಈ ಒಂದು ವೇದಿಕೆ ಸಾಕ್ಷಿ ಅಂತ ನಾನು ಹೇಳಿ ಇಚ್ಛಪಡ್ತಾ ಇದ್ದೇನೆ. ಭಕ್ತಿಯಿಂದ ಮಾಡ್ತಕ್ಕಂಥ ಎಲ್ಲದೂ ಶ್ರೇಷ್ಠವಂತೆ, ಭಕ್ತಿಯಿಂದ ಮಾಡ್ತಕ್ಕಂಥ ಎಲ್ಲದೂ ಶ್ರೇಷ್ಠ ಅಂತೆ. ಅಂದರೆ ಭಕ್ತಿಯಿಂದ ನಾವು ನೀರು ತಗೊಂಡ್ರೆ ಸಹ ಅದು ತೀರ್ಥವಾಗಿರ್ತದಂತೆ, ಭಕ್ತಿಯಿಂದ ನಾವು ಆಹಾರ ಸೇವನೆ ಮಾಡಿದ್ರೆ ಸಹ ಅದು ಪ್ರಸಾದವಾಗಿರ್ತದಂತೆ. ನಮ್ಗೆ ಗೊತ್ತಿದೆ ದೇವಸ್ಥಾನದಲ್ಲಿ ಊಟ ಇದೆ ಅಂತ ಹೇಳಲ್ಲ, ಊಟ ಯಾರಾದ್ರು ಮಾಡಿದ್ರೆ ಅದು ದೇವಸ್ಥಾನ ಪ್ರಸಾದ ಅಂತ ಅಂದ್ಕೊಂಡು ನಾವು ಊಟ ಮಾಡ್ತೇವೆ. ಅದೇ ರೀತಿಯಲ್ಲಿ ಈ ಬಾಲಕೃಷ್ಣ ಮಂದಿರ ಭಕ್ತಿಯ ಕೇಂದ್ರವಾಗಿ, ಶಕ್ತಿಯ ಕೇಂದ್ರವಾಗಿ, ಜ್ಞಾನ ದೀವಿಗೆಯ ರೂಪದಲ್ಲಿ ಇವತ್ತು ಮಕ್ಕಳ ಒಂದು ಪುರಸ್ಕಾರ ನಡೆಸ್ತಾ ಇರ್ತಕ್ಕಂಥದ್ದಕ್ಕೆ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ. ನಮ್ಮ ಸತೀಶ್ ಕುಂಬಲ ಸರ್ ಅವರು ಇರ್ತಕ್ಕಂಥ ಭಕ್ತಿ ಸಮಾಜಕ್ಕೆ ಏನನ್ನಾದ್ರೂ ಮಾಡಬೇಕು, ದೇಶಕ್ಕೆ ಸರ್ ಅವರು ಪ್ರಸ್ತಾವನೆಯಲ್ಲಿ ಹೇಳಿದರು. ಅವರು ಇಲ್ಲಿ ನಾವು ಇಲ್ಲಿ ಈ ಕುಂಬಲಕ್ಕೆ ಸೀಮಿತ ಆಗಬಾರ್ದು, ರಾಜ್ಯ ಮಟ್ಟದಲ್ಲಿ ಅವರು ಗುರುತಿಸುವಂತಾಗಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದರು. ಅವರ ಈ ಸೇವಾ ಮನೋಭಾವನೆಯ ಭಕ್ತಿಗೆ ಪ್ರಸಾದ ಏನಾದ್ರು ಸಿಗಬೇಕಲ್ಲ, ಪ್ರಸಾದ ಯಾವ ರೀತಿಯಲ್ಲಿ ಸಿಗಬೇಕು, ಅವರ ರಾಜಕೀಯ ವೃತ್ತಿಯಲ್ಲಿ ಅವರನ್ನು ನಾವೆಲ್ಲ ಸೇರಿ ಇನ್ನಷ್ಟು ಎತ್ತರಕ್ಕೆ ಕೊಂಡೋದಾಗ ಅವರಿಗೆ ಒಂದು ಪ್ರಸಾದ ರೂಪದಲ್ಲಿ ಸಿಗ್ತದೆ ಅಂತಕ್ಕಂಥದ್ದು. ಹಾಗೆ ಕೃಷ್ಣ ಪರಮಾತ್ಮ ಆ ಪ್ರಸಾದ ಅವರಿಗೆ ಅನುಗ್ರಹಿಸಲಿ ಅಂತ ಹಾರೈಸ್ತಾ
ಇಲ್ಲಿ ಆಗಸಿದ ಎಲ್ಲ ಪ್ರತಿಭೆಗಳು ಏನು 90 ಅಂಕಗಳನ್ನು ಪಡೆದುಕೊಂಡ ಎಲ್ಲ ಪ್ರತಿಭೆಗಳಿಂದ ಸರ್ ಶುಭವನ್ನು ಹಾರೈಸ್ತಾ ಈ ಕಾರ್ಯಕ್ರಮ ಈ ಬಾಲಕೃಷ್ಣ ಮಂದಿರದಲ್ಲಿ ಜರುಗ ಎಲ್ಲ ಚಟುವಟಿಕೆಗಳು ಇನ್ನಷ್ಟು ಉತ್ತಮವಾಗಿ ಸಹ ನಡೀಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಥ್ಯಾಂಕ್ ಯು. ಇದೀಗ ಈ ಒಂದು ಸುಂದರವಾದಂತಹ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತ ಆಳ್ವಾಸ್ ಎಜುಕೇಶನ್ ಟ್ರಸ್ಟ್ನ ಅಧ್ಯಕ್ಷರಾದ ಮೋಹನ್ ಆಳ್ವರೆ, ನಮ್ಮ ಈ ಒಂದು ಕಾರ್ಯಕ್ರಮದ ಸಭಾಧ್ಯಕ್ಷತೆ ವಹಿಸಿರ್ತಕ್ಕಂತಹ ಉಪ ದಕ್ಷಿಣ ಕನ್ನಡ ಜಿಲ್ಲಾ ಉಪನಿರ್ದೇಶಕರಾಗಿರುವ ಸುಧಾಕರ್ ಅವರೇ, ಹಾಗೂ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಅಧ್ಯಾಪಕ ಮಿತ್ರರೇ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ನಾಗರಿಕ ಬಂಧುಗಳೇ, ಬಹಳ ಜವಾಬ್ದಾರಿಯುತವಾದಂತಹ ಒಂದು ಕಾರ್ಯಕ್ರಮದಲ್ಲಿ ನಾವು ಇಲ್ಲಿ ಒಟ್ಟು ಸೇರಿದ್ದೇವೆ. ಮುಖ್ಯವಾಗಿ ಇದೊಂದು ಶೈಕ್ಷಣಿಕವಾದಂತಹ ಕಾರ್ಯಕ್ರಮ, ಹೆಚ್ಚು ಉದ್ದಕ್ಕೆ ಮಾತಾಡಲಿಕ್ಕೆ ಹೋಗುವುದಿಲ್ಲ, ಆದರೆ ಒಂದೆರಡು ಮಾತುಗಳನ್ನು ನಾನು ಇಲ್ಲಿ ಪ್ರಸ್ತಾಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮುಖ್ಯವಾಗಿ ಈ ಬಾಲಕೃಷ್ಣ ಮಂದಿರ ಎನ್ನುವಂಥದ್ದು, ಇದು ಬಹಳಷ್ಟು ವರ್ಷಗಳ ಹಿಂದೆಯೇ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಈ ಜಾಗದಲ್ಲಿ ಮಾಡ್ತಾ ಬಂದಂಥ ಒಂದು ಸಂಘಟನೆ ಇದೆ. ಮುಖ್ಯವಾಗಿ ಈಗಾಗಲೇ ಎಲ್ಲರೂ ಪ್ರಸ್ತಾಪಿಸಿದರು ಸತೀಶ್ ಕುಂಪಲ್ರ ಅವರ ಬಗ್ಗೆ ಹೆಚ್ಚು. ಮುಖ್ಯವಾಗಿ ಯಾವುದೇ ಒಂದು ಸಂಘಟನೆ ಅದು ಒಳ್ಳೆಯ ಕೆಲಸ ಮಾಡಬೇಕಾಗಿದ್ದರೆ ಅಲ್ಲಿ ಒಂದು ಲೀಡರ್ಶಿಪ್ ಬೇಕು, ನಾಯಕತ್ವ ಬೇಕಾಗ್ತದೆ. ಅಂಥ ಒಂದು ಒಳ್ಳೆಯ ನಾಯಕತ್ವವನ್ನು ಹೇಳ್ತಾ ಬಂದವರು, ಯಾಕೆಂದರೆ ಅವರು ರಾಜಕೀಯದಲ್ಲಿದ್ದರೂ ಕೂಡ ರಾಜಕೀಯವು ಧರ್ಮ ಮೂಲವಾಗಿರಬೇಕು ಅಂತ ಪ್ರತಿಪಾದಿಸಿಕೊಂಡು ಬಂದಂಥ ದೇಶ ನಮ್ಮದು. ರಾಜಕೀಯದಲ್ಲಿ ಒಂದು ಸತ್ಯ ನ್ಯಾಯ ನೀತಿ ಇರಬೇಕು ಎನ್ನುವಂಥದ್ದು, ಅದು ಸತೀಶ್ ಕುಂಪಲ್ರಲ್ಲಿ ಇದೆ ಎನ್ನುವಂಥ ನಮ್ಮ ಒಂದು ಭಾವನೆ. ಆ ವ್ಯಕ್ತಿಯ ಒಂದು ವ್ಯಕ್ತಿಯು ಈ ಎಲ್ಲ ಜನಗಳನ್ನು ಸೇರಿಸಿಕೊಂಡು ಈ ರೀತಿ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದಾರೆ. ಆದ ಕಾರಣ ಆ ಸಂಘಟನೆಯನ್ನು ನಾನು ಈ ಸಂದರ್ಭದಲ್ಲಿ ಅತ್ತ ಮೊದಲಾಗಿ ಅಭಿನಂದಿಸ್ತಾ ಇದ್ದೇನೆ. ಇನ್ನೊಂದು ಮುಖ್ಯವಾಗಿ ಇಲ್ಲಿ ಬಂದಿರತಕ್ಕಂತಹ ಅವರು ಇಲ್ಲಿ ಎಲ್ಲ ಕೆಲಸ ಇಲ್ಲಿ ಆಗುವಂಥ ಎಲ್ಲ ಕಾರ್ಯಕ್ರಮಗಳು ಭಗವಾನ್ ಶ್ರೀಕೃಷ್ಣನಿಗೆ ಬಹಳ ಪ್ರಿಯವಾದಂತಹ ಕಾರ್ಯಕ್ರಮ. ಯಾಕಂತಂದ್ರೆ ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ ಅಂತ, ಜ್ಞಾನಕ್ಕಿಂತ ವಿದ್ಯಕ್ಕಿಂತ ಪವಿತ್ರವಾದ ವಸ್ತು ಭಯಗಳಿಲ್ಲ ಅಂತ ಭಗವಾನ್ ಶ್ರೀಕೃಷ್ಣನ ಅದು ವಾಣಿಯಾಗಿದೆ. ಅದನ್ನೇ ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ಇಲ್ಲಿ ಇರ್ತಕ್ಕಂತಹ SSLC ಅತ್ಯುತ್ತಮದ ಒಂದು ಶ್ರೇಣಿಯಲ್ಲಿ ಪಾಸ್ ಆದಂತಹ ವಿದ್ಯಾರ್ಥಿಗಳು ನೀವೆಲ್ಲ. ವಿದ್ಯಾರ್ಥಿ ನೀವು ಏನು ಮಾಡಿದ್ರಿ ಅಂದ್ರೆ ಮನೆಗೆ ಒಳ್ಳೆ ಹೆಸರು ತಂದು ಕೊಟ್ಟಿದ್ದೀರಿ, ಜನ್ಮ ಕೊಟ್ಟಂತ ತಂದೆ ತಾಯಿಗಳಿಗೆ ತಂದೆ ತಾಯಿಗಳ ಗೌರವವನ್ನು ಉಳಿಸಿದ್ದೀರಿ, ಊರಿಗೆ ಒಳ್ಳೆ ಹೆಸರು ತಂದಿದ್ದೀರಿ, ವಿದ್ಯಾಸಂಸ್ಥೆಗೆ ಒಳ್ಳೆ ಹೆಸರು ತಂದಿದ್ದೀರಿ. ಅಂತಹ ವಿದ್ಯಾರ್ಥಿಗಳು ಸೇರಿರತಕ್ಕಂತಹ ಸಭೆ ಇದು ಒಂದು ಕಡೆ. ಆದ ಕಾರಣ ಅವರು ನಿಮ್ಮನ್ನು ಅಭಿನಂದಿಸುವುದು, ಅದರಲ್ಲಿ ಕೂಡ ವಿಶೇಷವಾಗಿ ಡಾಕ್ಟರ್ ಮೋಹನ್ ಆಳ್ವಾರ್ನಂತವರ ಒಂದು ಹಸ್ತದಿಂದ ಅದು ನಡೀತದೆ ಅಂತ ವಿಶೇಷ. ಯಾಕಂದ್ರೆ ನಿಮಗೆ ಆಶ್ಚರ್ಯ ಆಗ್ಬೋದು, ಒಂದು ಕ್ಯಾಂಪಸ್ನಲ್ಲಿ 18,000 ವಿದ್ಯಾರ್ಥಿಗಳು ಸೇರಿಸಿಕೊಂಡು ಈ ವಿದ್ಯೆ ಕೊಡುವುದಂದ್ರೆ ಅದು ಸುಲಭದ ಕೆಲಸವೇ ಅಲ್ಲ ಅಂತ ಒಬ್ಬ ವ್ಯಕ್ತಿ ಅವರು. ಮಾತ್ರ ಅಲ್ಲದೆ ಒಂದು ಕನ್ನಡ ಮೀಡಿಯಂ ಸ್ಕೂಲ್ನಲ್ಲಿ ಈಗ 600 ವಿದ್ಯಾರ್ಥಿಗಳಿದ್ದಾರೆ ಒಂದು ಕನ್ನಡ ಮೀಡಿಯಂ ಸ್ಕೂಲ್ನಲ್ಲಿ, ಅವರು ಅದು 100% ರಿಸಲ್ಟ್ ಬರ್ತಾ ಉಂಟದು. ಯಾಕಂದ್ರೆ ಅಂತ ಒಂದು ವ್ಯವಸ್ಥೆ ಆ ಕ್ಯಾಂಪಸ್ ನಲ್ಲಿ ಇದೆ. ಆದ ಕಾರಣ ಅಂತವರ ಒಂದು ನೇತೃತ್ವ ಒಂದು ಇದರಲ್ಲಿ ನಿಮಗೆ ಅಭಿನಂದನೆ ಸಲ್ಲಿಸಿರುವುದು ಒಂದು ವಿಶೇಷವೇ ಆದಂತದ್ದು. ಆದ್ದರಿಂದ ನೀವು ನಿಜವಾಗಿಯೂ ಅಭಿನಂದನಾರ್ಹರು. ಅದರ ಜೊತೆಗೆ ಇಲ್ಲಿ ಮುಖ್ಯವಾಗಿ ನಿವೃತ್ತಿ ಹೊಂದಿದಂತಹ ಶಿಕ್ಷಕರನ್ನು ಅಭಿನಂದಿಸತಕ್ಕಂಥ ಒಂದು ಕಾರ್ಯಕ್ರಮವು ನಡೆಯುತ್ತದೆ. ಅದಕ್ಕೆ ಅಷ್ಟು ಮಾತ್ರ ಅಲ್ಲ, ಒಂದು ರಂಗಕಲೆಯಲ್ಲಿ ನಾಟಕದಲ್ಲಿ, ಯಾಕಂದ್ರೆ ಅದು ಕೂಡ ಕಲೆಯೂ ಕೂಡ ಮಹತ್ವದ್ದೇ. ಕಲೆಯೂ ಕೂಡ ವಿದ್ಯೆಯ ಜೊತೆಗೆ ಕಲೆಯೂ ಕೂಡ ಬೇಕು, ಅದು ಒಳ್ಳೆಯ ಸಂಸ್ಕಾರವನ್ನು ಕೊಡುವಂತಹದ್ದು. ಸಂತೋಷಂ ಜನಯೇತ್ ಪ್ರಾಜ್ಞ ತದೇವ ಈಶ್ವರ ಪೂಜನಂ ಅಂತ ಇದೆ. ಮನುಕುಲಕ್ಕೆ ಸಂತೋಷ ಕೊಡುವಂಥ ಎಲ್ಲ ಕಾರ್ಯಕ್ರಮಗಳು ಅದು ದೇವರ ಕಾರ್ಯಕ್ರಮ. ಆದ ಕಾರಣ ನಾಟಕ ಈ ಒಂದು ಕಾರ್ಯಕ್ರಮವು ಕೂಡ ದೇವರ ಕಾರ್ಯಕ್ರಮವೇ, ನಮಗೆ ಖುಷಿ ಕೊಡುವಂಥ ಕಾರ್ಯಕ್ರಮ, ಈ ಕಲಾವಿದರನ್ನು ಸನ್ಮಾನಿಸುವಂಥ ಕಾರ್ಯಕ್ರಮ, ಸಂತೋಷ ಕೊಡುವಂಥ ಕಾರ್ಯಕ್ರಮ, ನಿವೃತ್ತ ಅಧ್ಯಾಪಕರನ್ನು ಸನ್ಮಾನಿಸುವಂಥ ಕಾರ್ಯಕ್ರಮ, ಸಂತೋಷ ಕೊಡುವಂತಕ್ಕಂತಹ ಕಾರ್ಯಕ್ರಮಗಳು, ಈ ಎಲ್ಲ ಕಾರ್ಯಕ್ರಮಗಳು ಭಗವಾನ್ ಶ್ರೀಕೃಷ್ಣನಿಗೆ ಬಹಳ ಪ್ರಿಯವಾದಂಥ, ಬಹಳ ಸಂತೋಷ ಪಡ್ತಕ್ಕಂಥ ಒಂದು ಕಾರ್ಯ ಅದನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಒಂದು ಮಾತು ನಮ್ಮ ವಿದ್ಯಾರ್ಥಿಗಳಿಗೆ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಮುಖ್ಯವಾಗಿ ನಿಮಗೆ ಮುಂದಿನ ಏನು ಯಾವ ರೀತಿಯಲ್ಲಿ ನೀವು ನಡೆದುಕೊಂಡು ಹೋಗಬೇಕು, ಮುಂದಿನ ದಾರಿ ಹೇಗೆ ಅಂತ ಮೋಹನ್ ಆಳ್ವರು ಬಹಳ ಚಂದವಾಗಿ ನಿಮಗೆ ಹೇಳಿದ್ದಾರೆ. ಮುಖ್ಯವಾಗಿ ಜಾಗೃತಿ ಹುಟ್ಟಿಸುವ ಒಂದು ವಿಚಾರವನ್ನು ಒತ್ತಿ ಹೇಳಿದ್ದಾರೆ. ಜಾಗೃತಿ ಮಾಡಿಕೊಳ್ಳಿ, ಜಾಗೃತಿ ಮಾಡಿಕೊಳ್ಳಿ ಅಂತ. ಆದ ಕಾರಣ ವಿದ್ಯಾರ್ಥಿಗಳು ಆ ಅವರು ಏನು ಹೇಳಿದ್ದಾರ ಅದನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಮುಂದೆ ನಡೆಯಿರಿ. ಮುಖ್ಯವಾಗಿ ವಿದ್ಯೆಗೆ ಏನು ತೊಂದರೆ ಇಲ್ಲ. ಈಗ 18 ವರ್ಷದಿಂದ 40 ವರ್ಷ 30 ವರ್ಷ ಪ್ರಾಯದೊಳಗಿನ ವಿದ್ಯಾವಂತ ಜನಗಳಿಂದಲೇ
ಈ ದೇಶಕ್ಕೆ ಈ ಸಮಾಜಕ್ಕೆ ತೊಂದರೆ ಆಗ್ತಾ ಉಂಟು ಅದನ್ನು ನಾವು ಗಮನಿಸಬೇಕು ಯಾಕೆ ಹಾಗೆ ಆಗ್ತಾ ಉಂಟು ಅಂದ್ರೆ ನಾವು ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸ್ ಆಗ್ತಾ ಇದ್ದೇವೆ ಪದವಿಯನ್ನೆಲ್ಲ ಪಡೀತಾ ಇದ್ದೇವೆ ವಿದ್ಯಾವಂತರಾಗ್ತಾ ಇದ್ದೇವೆ ಡಾಕ್ಟರ್ ಆಗ್ತೇವೆ ಇಂಜಿನಿಯರ್ ಆಗ್ತೇವೆ ಎಲ್ಲ ಆಗ್ತೇವೆ ಆದರೆ ನಾವು ಈ ಸಮಾಜದ ಒಳ್ಳೆಯ ಪ್ರಜೆಯಾಗಬೇಕಾದಂತಹ ಬಹಳ ಅಗತ್ಯ ಇದೆ ಅದಕ್ಕೋಸ್ಕರ ಶಿಕ್ಷಣದ ಜೊತೆಗೆ ಒಳ್ಳೆಯ ಸಂಸ್ಕಾರವನ್ನು ನಾವು ರೂಢಿಸಿಕೊಳ್ಳಬೇಕಾಗ್ತದೆ ಮುಖ್ಯವಾಗಿ ಜನ್ಮಪಟ್ಟಂತಹ ತಂದೆ ತಾಯಿಗಳನ್ನು ನಾವು ಯಾವತ್ತೂ ಕೂಡ ಮರೆಯಬಾರದು ಅವರ ಪ್ರಾಯದ ಕಾಲದಲ್ಲಿ ನೀವುಗಳು ಅವರನ್ನು ಚೆನ್ನಾಗಿ ಬಹಳ ಅವರಿಗೆ ಖುಷಿ ಕೊಡುವ ಹಾಗೆ ಅವರನ್ನು ನೋಡಿಕೊಳ್ಳುವಂತಹ ಜವಾಬ್ದಾರಿ ನಿಮ್ಮ ತಲೆಯ ಮೇಲೆ ಇದೆ ನಿಮ್ಮಲ್ಲಿದೆ ಈ ಮಕ್ಕಳಲ್ಲಿ ಇದೆ ಅದನ್ನು ನೀವು ನೆನಪಿನಲ್ಲಿ ಇಟ್ಟುಕೊಳ್ಳಿ ಮನೆಯಲ್ಲಿರ್ತಕ್ಕಂತಹ ಪ್ರಾಯದ ಹಿರಿಯರಿದ್ದಾರೆ ಅವರಿಗೆ ನಾವು ಗೌರವವನ್ನು ಕೊಡ್ತಕ್ಕಂತಹ ನಾವು ಕೆಲಸವನ್ನು ನಾವು ಮಾಡಬೇಕು ಅದು ನಮ್ಮ ಜವಾಬ್ದಾರಿ ಅದೇ ರೀತಿಯಲ್ಲಿ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಕಲಿಸತಕ್ಕಂತಹ ಅಧ್ಯಾಪಕರಿದ್ದಾರೆ ಅವರನ್ನು ನಾವು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು ಯಾವ ಸಂಸ್ಥೆ ನಮಗೆ ವಿದ್ಯೆ ಕೊಟ್ಟಿದೆ ಆ ಸಂಸ್ಥೆಯನ್ನು ನಾವು ನೆನಪಿಟ್ಟುಕೊಂಡು ಮುಂದಿನ ದಿನಗಳಲ್ಲಿ ನಾವು ಇಲ್ಲೇ ಇರ್ಬೋದು ಅಮೆರಿಕದಲ್ಲಿ ಇರ್ಬೋದು ಇಂಗ್ಲೆಂಡ್ನಲ್ಲಿ ಇರ್ಬೋದು ಇಲ್ಲೇ ಇರ್ಬೋದು ಎಲ್ಲಿದ್ರೂ ಕೂಡ ಅವರನ್ನು ನಾವು ಯಾವತ್ತೂ ಕೂಡ ಮರೆಯಬಾರದು ಇದೀಗ ನಿಮ್ಮನ್ನು ಈ ವೇದಿಕೆಯ ಮೂಲಕ ಗುರುತಿಸ್ತಾ ಇದ್ದಾರೆ ಈ ಬಾಲಕೃಷ್ಣ ಮಂದಿರದ ಟ್ರಸ್ಟ್ನವರು ನಿಮ್ಮನ್ನು ಗುರುತಿಸಿದ್ದಾರೆ ನಿಮ್ಮನ್ನು ಸಮಾಜಕ್ಕೆ ತೋರಿಸ್ತಾ ಇದ್ದಾರೆ ಅಂಥವ್ರು ನೀವು ಯಾವತ್ತೂ ಮರೆಯಬಾರದು ನೀವು ಇಲ್ಲೇ ಇರಲಿ ಏನೇ ಸಂಪಾದನೆ ಮಾಡಿ ಮುಂದಿನ ದಿನಗಳಲ್ಲಿ ಆ ಸಂಪಾದನೆ ಮಾಡಿದ್ದಲ್ಲಿ ಒಂದು ಅಂಶವನ್ನು ಇಂತಹ ಸಂಘಟನೆಗಳಿಗೆ ನೀವು ಕೊಡಿ ಇಂತಹ ಮಂದಿರಗಳಿಗೆ ನೀವು ಕೊಡಿ ಆಗ ನಿಮ್ಮ ಬದುಕು ಏನಾಗ್ತದೆ ಅಂದರೆ ಸಾರ್ಥಕ ಆಗ್ತದೆ ಎನ್ನುವಂಥದ್ದನ್ನು ಕೂಡ ನೀವು ದಯವಿಟ್ಟು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ ಯಾವಾಗಲೂ ನೀವು ಸಮಾಜಕ್ಕೆ ದೇಶಕ್ಕೆ ಸಂಪತ್ತಾಗಬೇಕೇ ಹೊರತು ನೀವು ಖಂಡಿತವಾಗಿಯೂ ಆಪತ್ತು ಆಗಬಾರದು ಅಂತಹ ವಿದ್ಯಾರ್ಥಿಗಳಾಗಿ ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯವನ್ನು ಕಟ್ಟಿಕೊಳ್ಳಿ ಒಳ್ಳೆಯ ಪ್ರಜೆಗಳಾಗಿ ನೀವು ಈ ದೇಶವನ್ನು ಕಟ್ಟತಕ್ಕಂತಹ ಕಾರ್ಯವನ್ನು ಮಾಡಿ ಮಾತ್ರ ಅಷ್ಟು ಮಾತ್ರವಲ್ಲದೆ ಜಾತಿ ಮತ ಧರ್ಮ ಭೇದ ಮಾಡಿಕೊಂಡು ಕಚ್ಚಾಡುವಂತಹ ಕೆಲಸವನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ ಜಾತಿ ಧರ್ಮ ಅದೇ ರೀತಿಯಲ್ಲಿ ಈ ವರ್ಗ ಭೇದಗಳನ್ನೆಲ್ಲ ಸೃಷ್ಟಿಸಿಕೊಂಡು ನೀವು ಪರಸ್ಪರ ಕಚ್ಚಾಟ ಮಾಡಿಕೊಂಡು ಏನೋ ನಿಮ್ಮ ದಾರಿಯನ್ನು ಅನಾಹುತದ ಕಡೆಗೆ ಕೊಂಡು ಹೋಗುವಂತಹ ಕೆಲಸವನ್ನು ದಯವಿಟ್ಟು ಯಾರು ಕೂಡ ಮಾಡಬೇಡಿ ಬಹಳಷ್ಟು ಯಾವುದೇ ಜಾತಿ ಇರಲಿ ಯಾವುದೇ ಧರ್ಮ ಇರಲಿ ಯಾವುದೇ ವರ್ಗ ಇರಲಿ ನಾವೆಲ್ಲರೂ ಒಂದೇ ನೀ ಒಂದೇ ಒಂದು ಗುಣವನ್ನು ಬೆಳೆಸಿಕೊಳ್ಳಿ ಅದೇ ಮನುಷ್ಯತ್ವ ನಿಜವಾದ ಮಾನವರಾಗಿ ಬದುಕಿ ಆಗ ನೀವು ಮನೆಗೆ ಸಂಪತ್ತಾಗ್ತೀರಿ ದೇಶಕ್ಕೆ ಸಂಪತ್ತಾಗ್ತೀರಿ ಅಂತಹ ಕೆಲಸ ನಿಮ್ಮಿಂದ ಆಗಲಿ ಅಂತ ನನಗೆ ಸಂದರ್ಭದಲ್ಲಿ ಹಾರೈಸಿ ನಮ್ಮ ತಿಳಿಸ್ತೇನೆ ನಮಸ್ಕಾರ ನಮ್ಮೂರಿನ ವಿಶೇಷ ಅತಿಥಿ ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರಾಗಿರುವಂತಹ ಡಾಕ್ಟರ್ ಮೋಹನ್ ಅವರವರೇ ಎಲ್ಲ ಗಣ್ಯರೇ ಊರವರೇ ಪ್ರೀತಿ ವಿದ್ಯಾರ್ಥಿಗಳೇ ನಿವೃತ್ತರಾಗಿ ಸನ್ಮಾನಿತರಾಗಿರುವಂತಹ ಶಿಕ್ಷಕ ಬಂಧುಗಳವರೇ ಎರಡೇ ನಿಮಿಷದಲ್ಲಿ ಮಾತು ಮುಗಿಸಬೇಕಾಗಿತ್ತು ಒಂದೆರಡು ದಿನಗಳ ಹಿಂದೆ ಒಂದು 100% 625 ಅಂಕ ಪಡೆದಂತಹ ವಿದ್ಯಾರ್ಥಿಗಳ ಅಭಿನಂದನ ಕಾರ್ಯಕ್ರಮದಲ್ಲಿ ಸನ್ಮಾನಿತರಾಗುವಂತಹ ವಿದ್ಯಾರ್ಥಿಗಳ ಜೊತೆ ಒಂದಷ್ಟು ಹೊತ್ತು ಮಾತಾಡುವಂತಹ ಒಂದು ಅವಕಾಶ ಸಿಕ್ಕಿತ್ತು ಒಂದು ಒಳ್ಳೆಯ ಅವಕಾಶ ಅಂತ ಹತ್ರ ಹೋಗಿ ಅನೌಪಚಾರಿಕವಾಗಿ ಒಂದೆರಡು ವಿಷಯಗಳನ್ನು ಅವರಿಗೆ ಮಾತಾಡುವಂತಹ ಪ್ರಯತ್ನ ಮಾಡಿದ್ದೆ ಏನು ಮಾಡ್ತಾ ಇದ್ದೀವಿ ಮುಂದೇನಾಗಬೇಕು ಅನ್ನೋ ಒಂದು ಪ್ರಶ್ನೆ ಬಂದಾಗ ಒಂದು 12 ವಿದ್ಯಾರ್ಥಿಗಳನ್ನು ಇದೇ ಪ್ರಶ್ನೆಯನ್ನು ಕೇಳಿದ್ವಿ ಮುಂದೇನು ಮಾಡಬೇಕು ಅನ್ನೋದು ಒಂದಷ್ಟು ವಿದ್ಯಾರ್ಥಿಗಳು ಸೈನ್ಸ್ ತಗೊಳ್ತೇನೆ ಅಲ್ಲಿಗೆ ನಿಲ್ಲಿಸಿದ್ರು ಮತ್ತೊಂದಷ್ಟು ವಿದ್ಯಾರ್ಥಿಗಳು ಮುಂದೆ PUCಯಲ್ಲಿ ಇದೇ ಸಾಧನೆ ಮಾಡಬೇಕು ಅನ್ನೋ ಒಂದು ಉತ್ತರ ಕೊಟ್ಟರು ಮತ್ತು ಒಳ್ಳೆ ಉತ್ತರ ಸಿಗ್ಬೇಕನ್ನುವಂಥ ದೃಷ್ಟಿಯಿಂದ ಮತ್ತಷ್ಟು ವಿದ್ಯಾರ್ಥಿಗಳನ್ನು ಕೆದಕಿದಾಗ ಕೆಲವರು ವಿದ್ಯಾರ್ಥಿ ಇಂಜಿನಿಯರಿಂಗ್ ಮಾಡಿ ಇಂಜಿನಿಯರ್ ಆಗಬೇಕು ಅನ್ನುವಂಥದ್ದು ವೈದ್ಯರಾಗಬೇಕಂಥದ್ದು ಇಂತಹ ಉತ್ತರಗಳಿಗೆ ಸೀಮಿತವಾಗಿತ್ತೆ ಹೊರತು ಅದಕ್ಕಿಂತ ಭಿನ್ನವಾಗಿ ಏನು ನಮ್ಮ ವಿಶೇಷವಾದಂತಹ ಅತಿಥಿಗಳಾದಂತಹ ಮೋಹನ್ ಅವರವರು ಏನು ಹೇಳಿದ್ರು ಆ ಕನಸು ಕಂಡಂತಹ ವಿದ್ಯಾರ್ಥಿಗಳು ಸ್ವಲ್ಪ ಕಡಿಮೆ ಕಂಡಂತದ್ದು ನಿಜಕ್ಕೂ ಅವರ ಅದ್ಭುತವಾದಂತಹ ಸಾಧನೆಗೆ ನಾವೆಲ್ಲರೂ ಹೆಮ್ಮೆ ಪಡಲೇಬೇಕು ಆದ್ರೆ ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಮಕ್ಕಳೇ ಖಂಡಿತವಾಗಿ ನಮ್ಮನ್ನು ಸನ್ಮಾನಿಸುವಂತದ್ದು ನಿಮ್ಮ ಸಾಧನೆಗೆ ಪುರಸ್ಕಾರವನ್ನು ಕೊಟ್ಟಿರುವಂತದ್ದು ಜೊತೆಗೆ ಸರ್ ಹೇಳಿದ ಹಾಗೆ ಒಂದು ಜಾಗೃತಿಯನ್ನು ಮೂಡಿಸುವಂತದ್ದು ಒಂದು ಕನಸನ್ನು ಕಾಣುವಂತಹ ಪ್ರಯತ್ನವನ್ನು ನಿಮ್ಮಲ್ಲಿ ಹುಟ್ಟು ಹಾಕುವಂತದ್ದು ಕೊನೆಗೆ ಅಷ್ಟೆಲ್ಲ ಪ್ರಶ್ನೆ ಆದಂತಹ ಮತ್ತೊಂದು ಕಡೆ ಒಬ್ಬ ವಿದ್ಯಾರ್ಥಿಯಿಂದ ಬಂತು ನನ್ನ ತಂದೆ ತಾಯಿಯನ್ನು ಖುಷಿಯಲ್ಲಿ ಇಡಬೇಕು ಸರ್ ಭವಿಷ್ಯದಲ್ಲಿ ಅಂತ ಒಂದು ಕನಸು ಕಾಣ್ತಾ ಇದ್ದಾರೆ ಅಂತ ಅದು ಅದ್ಭುತವಾದಂತ ಅದನ್ನ ಮತ್ತು ಸರ್ ಹೇಳಿದ ಹಾಗೆ ಬಾಲ್ಯಾವಸ್ಥೆಯಿಂದ ಪ್ರೌಢಾವಸ್ಥೆಗೆ ಹೋಗುವಂತದ್ದು ಅಂತಹ ಪ್ರೌಢವಾದಂತಹ ಉತ್ತರಗಳನ್ನು ನಾವು ನಿರೀಕ್ಷಿಸಲು ಸಾಧ್ಯ ಇಲ್ಲ ನಮ್ಮ ಉದ್ದೇಶ ಇರುವಂತದ್ದು ನಮ್ಮ ತಂದೆ ತಾಯಿ ಖಂಡಿತ ಹೌದು ಜೊತೆಗೆ ಸಮಾಜಕ್ಕೆ ಏನೋ ಒಂದು ಕೊಡ್ಬೇಕನ್ನುವಂತ ಕನಸನ್ನು ನಾವೆಲ್ಲರೂ ರೂಪಿಸಿಕೊಳ್ಬೇಕು ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಕೃತಕಾಂಕ್ಷೆ ಮಾಡ್ತಾ ಇದ್ದಂಥದ್ದು ಅಭಿನಂದನಾ ಕಾರ್ಯಕ್ರಮದ ಜೊತೆಗೆ ನಾವು ಯಾರು ಇಲ್ಲದೆ ಆ ವಿದ್ಯಾರ್ಥಿಗಳು ಮತ್ತು ಡಾಕ್ಟರ್ ಮೋಹನ್ ಅವರ ಜೊತೆ ಒಂದು ಸಂವಾದ ಕಾರ್ಯಕ್ರಮವನ್ನು ಏರ್ಪಡಿಸಬೇಕಿತ್ತು 52% ಅಂಕ ತಗೊಂಡು ಈ ಮಟ್ಟಕ್ಕೆ ಹೋಗಬೇಕಿದ್ರೆ ಅದು ಯಾವ ರೀತಿಯ ವಿಷನ್ ಇಟ್ಕೊಂಡಿರ್ಬೋದು ಅವ್ರ ಬಾಲ್ಯದಲ್ಲಿ ಕನಸನ್ನು ಕಂಡಿರ್ಬೋದು ಯಾವ ರೀತಿಯಲ್ಲಿ ಆ ಪ್ರಯತ್ನಗಳಿರ್ಬೋದು
ಯಾವ ರೀತಿಯಲ್ಲಿ ಛಲ ಇಟ್ಕೊಳ್ಳಬಹುದು ಅನ್ನೋದ್ರ ಬಗ್ಗೆ ಒಂದು ಸಂವಾದವನ್ನು ಏರ್ಪಡಿಸಿದ್ರೆ ಮತ್ತಷ್ಟು ಕಾರ್ಯಕ್ರಮಕ್ಕೆ ಮೆರುಗು ಬರ್ತಾ ಇತ್ತು. ಅದು ಬೇಕಾದಂತಹದ್ದು ಏನಿದ್ರು ಸಮೇತ ಅವರ ಮಾತಿನಲ್ಲಿರುವಂತಹ ನಿರರ್ಗಳತೆ ನಮಗೆ ಗಮನಿಸಿದ್ರೆ ಅವ್ರು ಹೇಳುವಂತಹ ಅದ್ರಲ್ಲಿ ತುಡಿತ ಇರುವಂಥದ್ದು ಏನೋ ಮಾಡಬೇಕು ಏನೋ ಮಾಡ್ಬೇಕು ಅನ್ನೋಂಥದ್ದು. ಮಕ್ಕಳು ನಾನು ಹೇಳುವಂತ ಕಿವಿ ಮಾತು, ನಾನು ಇರುವ ಕ್ಷೇತ್ರವನ್ನ ಅತ್ಯಂತ ಪ್ರೀತಿಯಿಂದ ಆಸಕ್ತಿಯಿಂದ ತೊಡಗಿಸಿಕೊಂಡ್ರೆ ಯಾವ ಮಟ್ಟಕ್ಕೆ ಏರ್ಬಹುದು ಅನ್ನೋದಕ್ಕೆ ಡಾಕ್ಟರ್ ಮೋಹನ್ ಲಾಲ್ ಅವರು ಸಾಕ್ಷಿ. ನಾವು ಒಂದು 5 ನಿಮಿಷಗಳಲ್ಲಿ ಇದ್ದಂತಹ 5ನೇ ನಿಮಿಷ ಇದ್ದಂತಹ ಕಾರ್ಯಕ್ರಮ ಪ್ರಾರಂಭ ಆಗುವುದು ಅವರು ಅವರ ಸಂಸ್ಥೆಯ ಬಗ್ಗೆ ಅವರ ಆಳ್ವಾಸ ಬಗ್ಗೆ ಹೇಳಿದಂತಹ ಮಾತುಗಳು ಎಷ್ಟು ಅಭಿಮಾನದಿಂದ ಹೇಳುವಂಥದ್ದು. ಅದು ನಾವಿರುವ ಕ್ಷೇತ್ರವನ್ನು ಪ್ರೀತಿಸುವಂತಹ ಮನೋಭಾವನೆ ಅಂಥದನ್ನು ನಾವು ರೂಢಿಸಿಕೊಂಡ್ರೆ ಖಂಡಿತವಾಗಿ ಭವಿಷ್ಯದಲ್ಲಿ ಅಂತಹ ಕಾಲಕ್ಕೆ ಇಲ್ಲಿಗೆ ಸಾಧ್ಯತೆ ಉಂಟು. ನಮ್ಮ ಕನಸುಗಳು ಯಾವತ್ತೂ ನಾನು ಟಾಪರ್ ಆಗಿರ್ಬೇಕು, ಮುಂದೆಯೂ ನಾನು ಟಾಪರ್ ಆಗಿರ್ಬೇಕನ್ನುವಂತಹ ಭ್ರಮೆಯನ್ನು ನಾವು ಖಂಡಿತ ಇರಬಾರ್ದು. ಅದರ ಜೊತೆಗೆ ತಂದೆ ತಾಯಿ ಸಮಾಜಕ್ಕೆ ನನ್ನದೇನೋ ಒಂದು ಚಿಕ್ಕ ಕೊಡುಗೆಯನ್ನು ಕೊಡಬೇಕನ್ನುವಂತಹ ಕನಸನ್ನು ನಾವೆಲ್ಲರೂ ರೂಪಿಸಿಕೊಳ್ಳುವ ಖಂಡಿತವಾಗಿ ವಿಶೇಷವಾದಂತಹ ಕಾರ್ಯಕ್ರಮ. ನಾನು ಗಮನಿಸಿದಾಗ ನನ್ನ ಊರಿನ ಕಾರ್ಯಕ್ರಮ ಇದು ಬಾಲಕೃಷ್ಣ ಮಂದಿರ ಅಂತ ಸಮಾಜಮುಖಿಯಾದಂತಹ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂಥದ್ದು ದೂರದಿಂದೇ ನಿಮ್ಮ ನೋಡ್ತಾ ಇದ್ದಂಥದ್ದು ಇವತ್ತು ಹತ್ತಿರ ಬಂದಿರುವಂಥದ್ದು ಒಂದು ಒಳ್ಳೆಯ ಅವಕಾಶ. ಇಷ್ಟೊಂದು ಜನ ಈ ಸಂಜೆ ಹೊತ್ತಿನಲ್ಲಿ ಸೇರಬೇಕಿದ್ರೆ ನಿಂತುಕೊಂಡು ಆಗದಿಂದ ಇರಬೇಕಿದ್ರೆ ಏನೋ ಒಂದು ವಿಶೇಷತೆ ಇರುವಂಥದ್ದು, ಒಂದು ಪವಿತ್ರ ಭಾವ ಇದ್ದಿರುವಂಥದ್ದು. ಎಲ್ಲರಿಗೂ ಶುಭವಾಗಲಿ. ಸನ್ಮಾನಿತರಾದಂಥ ವಿದ್ಯಾರ್ಥಿಗಳಿಗೆ ಪೂಜ್ಯರಾದಂತಹ ಶಿಕ್ಷಕ ವರ್ಗದವರಿಗೆ ಎಲ್ಲರಿಗೂ ಶುಭವನ್ನು ಹಾರೈಸ್ತಾ ಧನ್ಯವಾದ. ಎಲ್ಲರಿಗೂ ನಮಸ್ಕಾರ. ಬಾಲಕೃಷ್ಣ ಭಜನಾ ಮಂದಿರ ಕುಂಪನ ಇವತ್ತ ಜ್ಞಾನದೇವಿಗೆ ಪುರಸ್ಕಾರದ 2022 ಅತ್ಯಂತ ಖುಷಿಯವಾದ ಮಾತಾ ಶಿಕ್ಷಣ ತಜ್ಞರನೇ ವೇದಿಕೆ ಮುಂದಾದ್ರೆ ಈ ಕಾರ್ಯಕ್ರಮ ನಡೆತಂದ ಹೆಂಗೆ ಭಾರಿ ಖುಷಿ ಪಂಡ. ರಾಷ್ಟ್ರೀಯ ಹೆದ್ದಾರಿ 66 ಪಾತನಗಳನ್ನೇ ನಮಗೆ ಬಾಲಕೃಷ್ಣ ಭಜನಾ ಮಂದಿರದ ನೆನಪಾಕೊಂಡು ಈ ಊರ್ದ ಜವನರ್ನ ಮೇಕಲ್ನ ಸಂಘಟನೆ ಅವಂಜಿ ತಾಕತ್ತು ಅವೇನು ಮೆಚ್ಚುನ 24x7 24 ಗಂಟೆಲ ಸಮಾಜಮುಖಿ ಕಾರ್ಯಕ್ರಮ ಅಂತನ ಒಂದು ಸಂಸ್ಥೆತ್ತಿನ ಅವ ಬಾಲಕೃಷ್ಣ ಭಜನಾ ಮಂದಿರ ಒಂಜಿ ವೇಳೆ ಇಂದು ಬೆಂಗಳೂರು ಕೇಂದ್ರಿತವಾಗಿತ್ತಂದ ಅದು ರಾಜ್ಯ ಮಟ್ಟದ ಒಂದು ಮಲ್ಲ ಸಂಸ್ಥೆ ಆಗಿತ್ತು. ಅತ್ಯಂತ ದೆಹಲಿ ಮೀನಿ ಈ ಸಂಸ್ಥೆನೇ ಬಾಲಕೃಷ್ಣ ಭಜನಾ ಮಂದಿರ ಸತೀಶ್ ಕುಂಪನ ನೇತೃತ್ವ ಇತ್ತು. ರಾಷ್ಟ್ರ ಮಟ್ಟದ ಅಭಿವೃದ್ಧಿ ಮಂದಿರ ಎಲ್ಲ ಮನಸ್ಸು ತೋರಿಸಿದ್ದು ಎಂಕನವರುಳ್ಳ ಮಸ್ತ್ ಸಂಸ್ಥೆಗಳು ಆಡಲ 24x7 ಸಮಾಜಮುಖಿ ಕಾರ್ಯಕ್ರಮ ಒಂಜತ್ತು ಒಂಜಿ ದಿನ ಅಲ್ಲ ಸಮಾಜನು ಒಂಜಿ ದಿನ ನಿದ್ರೆ ಬಲ್ಪಂದೆ ಸಮಾಜನು ಎಚ್ಚರದೀದ ವಿವಿಧ ರೀತಿಯಲ್ಲಿ ಕಾರ್ಯಕ್ರಮ ಮಾಡ್ಕೊಂಡ ಈ ಸಂಸ್ಥೆ ಯಾರು ಮಸ್ತ್ ಪುಗರಂದು ನೆತ್ತ ರುವಾರಿ ಸತೀಶ್ ಕುಂಪಲ. ಸತೀಶ್ ಕುಂಪಲಗ ಕುಂಪಲದ ಪುಗರ ಬರ್ತದ ಕುಂಪಲದ ಸತೀಶನ ಪುಗರ ಬರ್ತದ ಅಂದ ಇದೊಂಜಿ ಪ್ರಶ್ನೆ ಯಕ್ಷ ಪ್ರಶ್ನೆ ಉಂಟು. ಯಾಕೆ ಏಪಲ ಬರ್ತದೆ ಎರಡು ಕುಂಪಲ ಪುಗರ ಬರ್ತದ ಕುಂಪಲದ ಸತ್ಸನ ಪುಗರ ಬರ್ತಾ ಗೊತ್ತ ಕುಂಪಲ ಬರ್ತದ ಪುಗರ ರಾಜ್ಯೋಡು ರಾಷ್ಟ್ರನೇ ಏನಂದಲ್ಲ ಒಬ್ಬೇ ಕಾರ್ಯಕ್ರಮ ಮಾಡ್ತಾಗಲ್ಲ ಹಿಂದುತ್ವದ ಆಧಾರದ ನಿಂತ ಕಾರ್ಯಕ್ರಮ ಮಾಡ್ತಂದಲ್ಲಿ ಇನ್ನಿ ಮಾತ್ರ ಒಬ್ಬೇ ಜಾತಿ ಮತ ಭೇದ ಇಜ್ಜಂತೆ ಶಾಲಾ ಜೋಕಲ್ನ ವಿಷಯ ಇಡೀ ಊರನ್ನು ಉಳ್ಳಾಲ ತಾಲೂಕದ %90 ಮಿತ್ತಿತ್ತಿನ ಜೋಕ್ಲೇ ಈ ಪುರಸ್ಕಾರ ಮಾಡಿದ ಅಂಚನೆ ಮಾಸ್ಟರ್ಲೇ ಸಿಕ್ಕ ಮಾಸ್ಟರ್ನಾಗಲೇ ಮಾತೇ ಇಲ್ಲ ಈ ಪುರಸ್ಕಾರ ಮಾಡ್ತಂದಲ್ಲಿ ಇಕ್ಕಲೇ ಜೋಕ್ಲೇ ಒಂದೇ ಒಂದು ಪಾತ್ರ ಬಂದ್ರೆ ಶಿಕ್ಷಣದ ಬಗ್ಗೆ ಮೋಹನ್ ಲಾಲ್ ಮಸ್ತ್ ಪಂಡೆ ಆಗ ನಿಖಿಲ್ ಅಣ್ಣನ ಚಾರ್ಟರ್ಡ್ ಅಕೌಂಟೆಂಟ್ ಅವರು ಡಾಕ್ಟರ್ಸ್ ಅವರ್ ಲಾಯರ್ಸ್ ಅವರ್ ಇಂಜಿನಿಯರ್ಸ್ ಅವರ್ ಆಗ ನಿಖಿಲ್ ನಿಖಿಲ ಊರುಡು ನನ್ನ ಬರ್ಪಿನ ಜೋಕ್ಲಿನ ನಿಖಿಲ ಮಲ್ಲ ಮಲಮಲ್ಲ ಜನ ಅಥವಾ ನಿಖಿಲ ಊರುಡೆ ಹೆಚ್ಚಿನ ಕಾರ್ಯಕ್ರಮ ಮಾಡ್ತದೆ ನಿಖಿಲಗೆ ನೀ ಏನು ಸನ್ಮಾನ ಮಾಡ್ತೀರ ಅವೇ ನೆನಪು ತೀದು ನನ್ನ ಅಂಚನೆ ನಿಖಿಲ ಕಾರ್ಯಕ್ರಮ ಮಾಡ್ಕೊಂಡು ಎನ್ನುವಂಚಿ ಆಶೆ ಐ ಮಲ್ಪಾರ್ಗಲ್ ಪಡೆದು ಎನ್ನುವಂಚಿ ಹಂಬಲರಾವಡು ದಯಮಂತದ ಪಡೆದಲ್ಲ ಇದು ಬಾಲಕೃಷ್ಣ ಭಜನಾ ಮಂದಿರದ ಅಕಲ್ಲಗೆ ಗೋಡದ ನಿಖಿಲ ವಿದ್ಯಾಭ್ಯಾಸ ನನ್ನ ಗುಂಪೋಡು ಐಕೊಂಜಿ ಪ್ರೋತ್ಸಾಹ ಕೊಟ್ಟಿನ ಕಾರ್ಯಕ್ರಮ ನೆನಪು ತಿಲ್ಲ ಜೋಕುಲ ಹೆಂಗಲು ಪುನಗ ಮೋನಲ ಪಂಡದಕ್ಕೆ 35 ಅಜ್ಪ ಮಾರ್ಕ್ನೇ ಥರ್ಡ್ ಕ್ಲಾಸ್ ಫಸ್ಟ್ ಕ್ಲಾಸ್ ಸೆಕೆಂಡ್ ಕ್ಲಾಸ್ ಅದು ಮುಜೆ ಇದ್ದೀನಿ ಇಟ್ಟೆ ಅಜ್ಮ ಮಾರ್ಕ್ ದೇಪ್ಪನ ಜೋಕುಲೇ ಇಜ್ಜ ಸ್ವಲ್ಪ ಮಾರ್ಕ್ ದೇಪ್ಪನ ಜೋಕುಲೇ ಒಪ್ಪುನೆ ವಿದ್ಯಾಭ್ಯಾಸ ಮಸ್ತ್ ದುಂಪು ಅದು ರಾಷ್ಟ್ರೀಯ ಶಿಕ್ಷಣ ನೀತಿ ಬದಲಾವಣೆ ಉಂಟು ಆಯ್ಕೆ ತಕ್ಕ ನಮ್ಮಲ ಪ್ರಿಪೇರ್ ಆದಪ್ಪುಲೆ ನನ್ನ ಶಿಕ್ಷಣ ನಿಖಿಲು ಪುಣ್ಯಾತ್ಮೇರು ಎಂಕಲೆ ಸರ್ಕಾರಿ ಕಾಲೇಜಿ ಒಂದು 4-5 ಶಾಲೆ ಇತ್ತು ಇತ್ತೆ ಖಾಸಗಿ ಶಾಲೆ ಇತ್ತು ನಿಖಿಲ ವಿದ್ಯಾಭ್ಯಾಸ ಮಟ್ಟ ತುಂಬ ಒಂದು ಅಂಚಾದ ನಿಖಿಲು ಪುಣ್ಯಾತ್ಮೇರು
ಎಂಗಿ ಈ ಕಾರ್ಯಕ್ರಮಗಳು ಭಾಗವಹಿಸದೆ ಒಂಜಿ ಅವಕಾಶ ಕೊರ್ನ ಈ ಬಾಲಕೃಷ್ಣ ಭಜನಾ ಮಂದಿರ ಮಾತ ಪದಾಧಿಕಾರಿಗಳು ಧನ್ಯವಾದ ತೋರಲು ಎನ್ನರಟ್ಟು ಪಾತ್ರರು ಅಂತಾರೆ. ಜೈ ಹಿಂದ್ ಜೈ ಭಾರತ್ ಮಾತಾ. ಜಿಲ್ಲಾ ಶಿಕ್ಷಕ ಪ್ರಶಸ್ತಿ ಈ ಸಲದ ಜಿಲ್ಲಾ ಶಿಕ್ಷಕ ಪ್ರಶಸ್ತಿ ಪಡ್ಕೊಂಡರು. ಅವರ ತಾಯಿ ಕೂಡ ಟೀಚರ್ ವಿಜಯ ಟೀಚರ್, ತಂದೆ ರಮೇಶ್ ಎಬ್ಬಾರು. ನಮಗೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ತುಂಬ ಅಭಿಮಾನದಿಂದ ಯಾವ ಕಾರಣಕ್ಕೆ ಸಹ ನಿಮಗೆ ಅಭಿನಂದನೆ ಮಾಡ್ತೇನೆ ಅಂದರೆ, ಈ ಒಂದು ಮಂದಿರ ಆಗಬೇಕಿದ್ರೆ ನಾನು ಮೊನ್ನೆ ನಮ್ಮ ಹಿರಿಯರ ಮೋಹನ ಅವರ ಹತ್ರ ಹೇಳಿದೆ, ಇದಕ್ಕೆ ಮುಂಚೆ ನಾವೊಂದು ಸ್ಮಶಾನಕ್ಕಾಗಿ ಹೋರಾಟ ಮಾಡಿದ್ದೆವು. ಆ ಸ್ಮಶಾನದ ಹೋರಾಟದ ಕಾರಣಕ್ಕೋಸ್ಕರನೇ ಈ ಮಂದಿರ ಆಗಿದೆ ಅಂತ ನಾನು ನಿರಂತರವಾಗಿ ಹೇಳ್ಕೊಂಡು ಬಂದಿದ್ದೇನೆ. ಯಾಕೆಂದರೆ ಆ ಸಂದರ್ಭದಲ್ಲಿ ನಾವು 26-27 ಸಂಘಟನೆಯನ್ನು ಜೊತೆಯಾಗಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಊರಿಗೆ ವಿಶೇಷವಾಗಿ ಇವತ್ತಿರುವ ಶಾಲೆಗೆ ಸ್ಥಳ ಇರಲಿಲ್ಲ ಬಗಂಬೀರಕ್ಕೆ. ಆ ಸಂದರ್ಭದಲ್ಲಿ ಒಂದು ಕಡೆ ಶಾಲೆಗೆ ಒಂದು ಕಡೆ ಸ್ಮಶಾನಕ್ಕೆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಅವತ್ತು ಜಯರಾಮ್ ಶೆಟ್ಟರು MLA ಆಗಿದ್ದರು 1994. ಆ ಸಂದರ್ಭದಲ್ಲಿ DC ಅನಿಲ್ ಕುಮಾರ್ ಇವತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿ ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು DC ಆಗಿದ್ದರು. ಅವರ DC ಜಯರಾಮ್ ಶೆಟ್ಟರು ಅದೇ ಸ್ಪಾಟಿಗೆ ಕರ್ಕೊಂಡು ಬಂದು ಆ ಸಂದರ್ಭದಲ್ಲಿ 1 ಎಕರೆ ಶಾಲೆಗೆ 1.75 cents ಇದೆ ನಮ್ಮ ಹಿಂದೂ ರುದ್ರಭೂಮಿಗೆ ಅವತ್ತೇ ಆರ್ಡರ್ ಮಾಡಿಕೊಟ್ಟರು ಸುಧಾಕರಣ. ಆ ಸಂದರ್ಭದಲ್ಲಿ ಇದು 94. ಆ ಸಂದರ್ಭದಲ್ಲಿ ಆದಂತ ಒಂದು ಶಾಲೆ ಆದ್ರಿಂದ ನಮ್ಮ ಈ ಮಂದಿರಕ್ಕೆ ಮತ್ತು ಬಗಂಬಿಲ ಶಾಲೆಗೆ ಒಂದು ಅತ್ಯಂತ ಪ್ರೀತಿಯ ಒಂದು ಅನನ್ಯ ಸಂಬಂಧ ಇದೆ. ಆ ಕಾರಣಕ್ಕೋಸ್ಕರ ಅದೇ ಶಾಲೆಯಲ್ಲಿ ಉತ್ತಮ ಶಿಕ್ಷಕಿ ಪ್ರಶಸ್ತಿಯನ್ನ ಈ ಸಲ ಬಗಂಬಿಲ ಶಾಲೆಯಿಂದ ನಮ್ಮ ಊರಿನ ನಮ್ಮ ಬಗಂಬಿಲ ಶಾಲೆಯ ಟೀಚರ್ ಆಗಿ ಅವರು ಉತ್ತಮ ಶಿಕ್ಷಕಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಆ ಕಾರಣಕ್ಕೋಸ್ಕರ ಅತ್ಯಂತ ಅಭಿಮಾನದಿಂದ ನಮ್ಮೆಲ್ಲರ ಪರವಾಗಿ ಊರಿನ ಪರವಾಗಿ ಶ್ರೀಮತಿ ಪ್ರತಿಮಾ ಇವರಿಗೆ ಸಾರ್ವಜನಿಕವಾಗಿ ಮಂದಿರದ ವತಿಯಿಂದ ಅಭಿನಂದನೆಯನ್ನು. ಅದೇ ರೀತಿಯಲ್ಲಿ ಸತೀಶಣ್ಣವರ ಇನ್ನೊಂದು ಆಲೋಚನೆಯಂತೆ ನಿವೃತ್ತ ಶಿಕ್ಷಕರು ಅವರನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಸನ್ಮಾನಿಸಬೇಕು ಎಂಬ ಒಂದು ಆಶಯದೊಂದಿಗೆ, ಯಾಕಂತೇಳಿದ್ರೆ ಈ ಒಂದು ಸಂದರ್ಭದಲ್ಲಿ ಎರಡು ವಿಷಯಗಳನ್ನು ಹೇಳಬೇಕು. ಒಂದು, ಸತೀಶಣ್ಣವರು ಅವರು ಆಲೋಚನೆ ಮಾಡುವ ರೀತಿ ನಾವು ಆಲೋಚನೆ ಮಾಡುವುದಕ್ಕಿಂತ 10 ಪಟ್ಟು ಹೆಚ್ಚಿನ ವೇಗದಲ್ಲಿ ಆಲೋಚನೆ ಮಾಡಿದ್ರು. ಯಾಕಂದ್ರೆ ನಾವೊಂದು ಸೀಮಿತದಲ್ಲಿ ಆಲೋಚನೆ ಮಾಡಿದ್ರೆ ಅವರು ಇನ್ನು ಹೆಚ್ಚಿನ ವಿಷಯಗಳ ಬಗ್ಗೆ ಆಲೋಚನೆ ಮಾಡಿಕೊಂಡು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡುತ್ತಾರೆ. ಅದೇ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ಶ್ರೀ ಪ್ರವೀಣ್ ಎಸ್ ಕುಂಪಳ ಅವರ ಒಂದು ಅಚ್ಚುಕಟ್ಟಿನ ವ್ಯವಸ್ಥೆ, ಯಾವುದೇ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡುವ ವಿಷಯದಲ್ಲಿ ಅವರ ಒಂದು ವಿಷಯವನ್ನು ಕೂಡ ಹೇಳಬೇಕಾಗ್ತದೆ. ನೇರವಾಗಿ ಈಗ ನಿವೃತ್ತ ಶಿಕ್ಷಕರು ಮೊದಲಿಗೆ ಶ್ರೀಮತಿ ಪ್ರತಿಮಾ ಟೀಚರ್ ಇವರನ್ನು ವೇದಿಕೆಯ
ಬಾಲಕೃಷ್ಣ ಸುಂದರ ಸಭಾಂಗಣದಲ್ಲಿ ಇರುವಂತಹ ನಮ್ಮ ಜಿಲ್ಲೆಯ ಹೆಮ್ಮೆಯ ಸಾಂಸ್ಕೃತಿಕ ಶೈಕ್ಷಣಿಕ ನಮ್ಮೆಲ್ಲ ಮಾರ್ಗದರ್ಶಕರಾದ ಸಾಮಾನ್ಯ ಡಾಕ್ಟರ್ ಮೋಹನ್ ಆಳ್ವರೇ ಹಾಗೂ ಇಲ್ಲಿ ವೇದಿಕೆಯಲ್ಲಿರುವಂಥ ಗಣ್ಯಾತಿಗಣ್ಯರೇ ಸನ್ಮಾನದಂತಹ ಹಿರಿಯ ಶಿಕ್ಷಕ ಸಾಧನೆ ಮಾಡಿದ ಮಕ್ಕಳು ಪ್ರಾಯಶಃ ಅಧ್ಯಕ್ಷನಾಗಿರೋದು ಮಾತ್ರ ಅಷ್ಟೇ. ಈಗ ಎಲ್ಲ ಮಾತುಗಳನ್ನು ಈಗಾಗಲೇ ಕೇಳಿದಿರ, ಅವರೆಲ್ಲ ಮಾತುಗಳನ್ನು ಅನುಷ್ಠಾನಕ್ಕೆ ತರುವಂಥ ವಿಶೇಷವಾದಂತಹ ಜವಾಬ್ದಾರಿ ಹಾಗೂ ಅವರ ನಿರೀಕ್ಷೆಗಳನ್ನು ಸಾಕಾರಗೊಳಿಸಲಿಕ್ಕೆ ಸರಿಯಾದ ದಿಕ್ಕಿನಲ್ಲಿ ತಮ್ಮ ಹೆಜ್ಜೆಗಳು ಸಾಗಲಿ, ತಮಗೆ ಆಗುವಂಥ ಸಕಲ ಅನುಕೂಲಗಳನ್ನು ಮಾಡಿಕೊಡಲಿ. ಹಾಗೆ ಈ ಕಾರ್ಯಕ್ರಮದ ಆಯೋಜಕರ ಏನು ಕನಸಿದೆ ಅದು ಹಿಡಿಯಲಿ. ಹಿರಿಯ ಶ್ರೀಮೋಹನ್ ಆಳ್ವರು ಹೇಳಿದಂತೆ ನೀವು ಒಂದು ಕನಸುಗಳನ್ನು ಕಟ್ಟಿಕೊಂಡದರ ಹಿಂದೆ ಸಾಕಾರಗೊಳಿಸಲಿಕ್ಕೆ ಶ್ರಮಿಸಿ ಅಂತ ಹೇಳಿದ್ರು. ನಿವೃತ್ತರಿಗೆ ಉತ್ತಮ ಆರೋಗ್ಯಪೂರ್ಣವಾದ ಜೀವನ ಸಿಗಲಿ, ಹಾಗೆ ನಮ್ಮ ಮಕ್ಕಳಿಗೆ ಭವ್ಯ ಭವಿಷ್ಯ ಸಿಗಲಿ ಅನ್ನುವ ಹಾರೈಕೆಯೊಂದಿಗೆ ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿದಂತಹ ಎಲ್ಲ ಸಂಘಟನೆಗಳು, ಜಿಲ್ಲಾ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷರು, ಆತ್ಮೀಯರಾದ ಶ್ರೀ ಸತೀಶ್ ಕುಂಭಲಾಯವರು ಹಾಗೂ ಅವರೆಲ್ಲ ತಂಡಕ್ಕೂ ಇಂತಹ ಇನ್ನಷ್ಟು ಅವಕಾಶಗಳು ತಮ್ಮ ಬರಲಿ, ತಮ್ಮ ಸಂಸ್ಥೆ ಇನ್ನೂ ಹೆಚ್ಚಿನ ಪ್ರಗತಿಯನ್ನು ಸಾಧಿಸಿ ಅನ್ನೋ ಹಾರೈಕೆಯೊಂದಿಗೆ ನಿಮಗೆಲ್ಲ ಶುಭವನ್ನು ಆರೈಸಿ ನನ್ನ ಮಾತು ಆಯುಷ್ ವರ್ಷ ಸಾನ್ವಿ ರೋಹನ್ ಅನುಷ.
ಮಾನಸ ಕುಲಾಲ್. ಬಹುಕಷ್ಟ ಬಂದಿದ್ದ ಈ ಪುಣ್ಯದ ರೆಡ್ಡಿ 10ನೇ ಕ್ಲಾಸಲ್ಲಿ ಸ್ವಲ್ಪ ಪರ್ಸೆಂಟೇಜಲ್ಲಿ ಸಾಕಿ ಅಧಿಕ ಅಂಕ ಪಡೆಯುವ ಚಿತ್ರ ತೋರಿಸಿ ಜ್ಞಾನಪ್ರಿಯರಿಗೆ ಪುರಸ್ಕಾರ. ಬಲೆ ಚಾಪರ್ಕದ ಮುಖಾಂತರ ಇಡೀ ಜಗತ್ತಿಗೆ ಮುಟ್ಟಿಸಿದವರು ತೆಲಿಕದ ಬಳ್ಳಿ ಸನ್ಮಾನ್ಯ ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಅಂತ ಹೇಳಿಕೆ ಅತ್ಯಂತ ಸಂತೋಷ ಪಡ್ತೇನೆ. ಯಾಕೆಂದ್ರೆ ಇಡೀ ಚಿತ್ರರಂಗ ಅಥವಾ ಬೇರೆ ಬೇರೆ ರಂಗದಲ್ಲಿ ಯಾವುದೇ ತೆರಿವಣ್ಣ ರೀತಿ ಮೋಣಣ್ಣ ಮೋಣಲ್ವೇರ ಒಂಜಿ ಫಿಲ್ಮ್ ದೆತ್ತಂಡ ಪಿಕ್ಚರ್ ದೆತ್ತಂಡ ಯಾನ ಅರ್ಡ ಕೇಂದ್ರ ಈ ರಾಜ್ ಸೌಂಡ್ಸ್ ಅಕ್ಕಲ ಕರೆ ಈ ದಾನೆ ತಿರೋಡ ಪೋಪಿದಾರ ಮಾರ್ಕೆಟಿಂಗ್ ಲ ಮಲ್ಪೋಡು ಅಕ್ಕಲ ನಾಟ ಪಿಕ್ಚರ್ ಲ ಅಡ್ಡ ಆದನೆ ಪೂರ ಲ ಅಡ್ಡ ಆದನೆ ಜವನ ಅಡ್ಡ ಕೆಲಸ ಮಲ್ದರೆ ಇರ್ನಲ ಪಿಕ್ಚರ್ ಲ ಪೂರ ಅಡ್ಡ ಆಕುನು ಇರ್ನಲ ನಾಟಕ ಪೂರ ಅಡ್ಡ ಆಕುನು ಅಣ ಆ ರೆಂಗೊಂಜಿ ಪಾತ್ರ ಒಂಜಿ ಪಾತ್ರ ಬಂಡೆ ನಾವು ಇಂತ ಬಾರಿ ಮನಸ್ಸು ಮುಟ್ಟುಡು ದಯ ಬಂಡ ಆರ್ ಬಂಡೆರೆ ಯಾನ ಒಂಜಿ ಪಿಕ್ಚರ್ ಒಂಜಿ ನಾಟಕ ಎನ್ನ ಯೋಚನೆ ಅತ್ತೆ ಎನ್ನೊಟ್ಟಿಗೆ ನೂದೇಡ್ದ ಮಿತ್ ಕಲಾವಿದರೆ ಅದನ್ನ ಎಲೆಕ್ಟ್ರಿಷಿಯನ್ ಹಿಡಿದು ಬರ್ತನ ಟೆಂಪೋ ಡ್ರೈವರ್ ಬರ್ತನ ಪ್ರತಿಯೊರಿಯನ್ನ ಬದುಕು ಎನ್ನ ಕೈಗೊಂಡು ಎನ್ನ ಇಡೀ ಜೀವನ ಪೂರ್ತಿ ಅಕ್ಕಲಿಗೆ ಏನನ್ನು ನಂಬುದು ಓವಾ ಮೇಲೆನ್ನು ಬಿಡುದು ಎನ್ನೊಟ್ಟಿಗೆ ಒಪ್ಪು ಅಕ್ಕಲು ಅಂತ ಅದು ಅಕ್ಕಲಿಗೆ ಬದುಕು ತರಕಿನ ನಲ್ಲ ಜವಾಬ್ದಾರಿ ಅದಕ್ಕೆ ಉಂಡು ಪಾತ್ರ ಬಂಡರು ಇಡೀ ಒಂಜಿ ಕಲಾವಿದನ ಜಗತ್ತಡು ಕಲಾವಿದನ ಕ್ಷೇತ್ರಡು ಒವೇ ರೀತಿದ ಬೇರೆ ಬೇಜಾರು ನಾನಾ ನಮೂನೆದ ಸಂಗತಿಲಿ ಇತ್ತನಲ್ಲ ಐತೊಟ್ಟಿಗೆ ಜನಕ್ಕಲಿನ ನಲಿಪೋನೊಟ್ಟಿಗೆ ಇಡೀ ಇಲ್ಲ ನಲಿಪಾರೆ ಅದನ್ನ ಬಡಿದು ಬೈದರು ಅಕ್ಕ ಬೈದರು ಅನ್ನ ಭಾರಿ ಆತ್ಮೀಯ ಅಕ್ಕ ಅಲ್ಲ ಇಡೀ ಒವೇ ಸಂದರ್ಭಗಳ ತಿಳಿಪವನು ನಂಗೆ ಸುಲಭ ಇದು ಹೆಂಗೆ ಏತು ಮನಸ್ಸು ಬಂತನಲ್ಲ ಹೆಂಗೆ ತಿಳಿಪಾರೆ ಸಾಧ್ಯ ಆಟ ದೇವದಾಸ್ ಕಾಪಿಗಾಡ ನೂರು ಬಂದು ಮುಂತೆ ಎರಡು ನಿಕ್ಕಲಿ ತಿಳಿಪಾರ ಅದು ದಾಲ ಪನ್ನೋಡು ದಿಚ್ಚಿ ಖಾಲಿ ಒಂದು ದಿಂಚೆ ಹಂಚೋನಂತನೇ ಈಗಲೂ ತಿಳಿಪಾರ ಅದಕ್ಕೆ ಕೊರ್ತನ ದೇವರು ಕೊರ್ತನ ಅಂಚಿನ ಭಾರಿ ಮಲ್ಲ ಒಂಜಿ ಸೌಭಾಗ್ಯದ ಕೊಡುಗೆ ಬಂದ ದೇವರು ಅರೆಗೆ ಒಂಜಿ ಕಲಾವಿದೆ ಆದ ಅಂಚಿತ್ತಿನ ಒಂಜಿ ಬದುಕು ಕೊರ್ತೆ ಆ ನಮನೆ ಕೆಲಸ ಮಾಡ್ತಂದಿತ್ತನಾತೆ ದುಬೈ ಅದಪ್ಪು ಅಮೇರಿಕಾ ಅದಪ್ಪು ಬೇತೆ ಬೇತೆ ಊರ್ಲ ಅರ್ಪಿಯರು ನಿಜವಾದ ಆರು ವಲ್ಲ ಬೇತೆ ಬೇಲೆ ನಿಮ್ಮಂತ ನಾಲ್ಕು ಊರು ತುಗಿಯರಂಚಾನೆ ಆದ್ರೆ ಕಲಾವಿದ ಕಾರಣಕ್ಕೋಸ್ಕರ ಇಡೀ ಜಗತ್ತನ್ನು ತಿರುಗಿಯರು ನಮ್ಮ ತುಳುನು ಕೊನೋದು ಇಡೀ ಜಗತ್ತಿಗೆ ಪಸರಿಸಿಯರು ಅಂಚಿತ್ತಿನ ವ್ಯಕ್ತಿಗೆ ನಮ್ಮ ಇಡೀ ದೇಶದ ಮಲ್ಲ ಯೂನಿವರ್ಸಿಟಿ ಮಂಗಳೂರು ಯೂನಿವರ್ಸಿಟಿ ಈ ಸರ ನನಗೆ ಡಾಕ್ಟರ್ ಪದವಿ ಪ್ರದಾನ ಮಾಡ್ತೇವೆ ಅವು ಹೆಂಗೆ ಮಾತರಿಗಳ ಕೊರನಂಚಿನ ಗೌರವ ತುಳುಕು ಕೊರನಂಚಿನ ಗೌರವ ತುಳುನಾಡಿಗೆ ಕೊರನಂಚಿನ ಗೌರವ ತುಳು ಚಿತ್ರೋದ್ಯಮಕ್ಕೆ ಕೊರನಂಚಿನ ಗೌರವ ತುಳು ನಾಟಕ ರಂಗಕ್ಕೆ ಕೊರನಂಚಿನ ಗೌರವ ಅರೆನೇ ನಂಬುದಕ್ಕೂ ನಂಚಿನ ಆ ಕಾರ್ಮಿಕ ವರ್ಗಕ್ಕೆ ಅರೆ ನಂಬುದಕ್ಕೂ ಜನಕ್ಕೆ ಕೊರನಂಚಿನ ಗೌರವ ಅವತ್ತಂದ ಸಂಘ ಸಂಸ್ಥೆ ಪ್ರತಿ ವರ್ಷ ಒಂದತ್ತು ಸರಿ ಒಂದು ಸರಿ ಒಂದ್ಸರಿ ಹತ್ತಿನ ಒಂದ್ಸರಿ ನಾಟಕ ಎಂಕುಲ್ಲ ಅರ್ಮನೆ ಗೊಬ್ಬವರಿ ಎಂಕ್ಲಿಗಿತ್ತೆ ನಾಟಕ ಪ್ರಾಕ್ಟೀಸ್ ಬಂದಿದೆ ನಾಟಕ ನಲಿಪಿಲೆ ಬಂಡ ಒಂದು ನರಮನೆ ಬರ್ತದೆ ಆ ನಾಟಕ ತೂಪಿನ ಜನಲ ಇದ್ದೇವೆ ದೇವದಾಸ್ ಕಾಪಿಗಾಡಿ ಅಕ್ಕಲ ಮುಕ್ಕಲ ನಾಟಕ ಅಂತ ಜನ ಸೇರುವೆರು ಓಡಿತನ ಅದು ಜನಲ ಸೇರುವೆರು ಅರ್ಲ ತಿಳಿಪವೇರಿ ನಮ್ಮಲ್ಲ ತಿಳಿಪವೇರಿ ಐತೊಟ್ಟಿಗೆ ಒಂದು ವ್ಯವಹಾರ ಪೂರಲ್ಲ ಎಡ್ಡ ರೀತಿ ಮಲ್ಪು ನಂಚಿನ ಜನಕ್ಕೆ ಡಾಕ್ಟರೇಟ್ ಪದವಿಗೆ ನಂಚಿನ ಸಂದರ್ಭಡೆ ಯಾನು ಭಾರಿ ಆತ್ಮೀಯ ಹಿಂಗೆ ಭಾರಿ ಪ್ರೀತಿಡಿ ಎಲ್ಲ ತುಗಿನಾರ ದೇವದಾಸ್ ಕಾಪಿಗಾಡ್ ಅಂಚಾದ ಅದಕ್ಕೆ ಡಾಕ್ಟರ್ ಹೇಳ್ತಿಕ್ಕನಾಗ ಇಡೀ ಕುಂಪಲದ ಜನಕ್ಕೆಲ್ಲ ಪರವಾಗಿ ಎಂಕುಲ್ ಆಲೋಚಿಸಿದ ಮಂದಿರಲ್ಲ ಆತನಿದ್ದು ಯಾವಾಗ ಅಭಿಮಾನ ಉಡುಪು ನಂಚಿನ ಒಂದು ಮಂದಿರ ಎಂಕುಲ ಅದಕ್ಕೆ ಗೌರವಪೂರ್ವಕವಾದ ಎಂಕುಲ್ ಕೊರಪು ನಂಚಿನ ಒಂದು ಎಲ್ಲಿಯ ಅವಳ ವಿಶೇಷವಾದ ಮೋಹನ್ ಆಲ್ವೇರೆ ನಮ್ಮ ಶಿಕ್ಷಣ ವ್ಯವಸ್ಥೆ ಈಗ ಒಂದು ಸನ್ಮಾನ ಸೌಭಾಗ್ಯ ಇಡೀ ಜಗತ್ತಡಿ ತೆಗೆದುಪ್ಪ ಮಧ್ಯದಲ್ಲಿ ಸನ್ಮಾನ ಮಲ್ಪಿನ ಸೌಭಾಗ್ಯ ಆ ಸೌಭಾಗ್ಯ ಎಕಡೆ ವೈದ್ಯಾಡಲ್ಲಿ ಸಿಗದಲ್ಲ ಹೆಂಗ್ ಕ್ಲೀನಿಂಗ್ ನಲ್ತು ಬಿಡ್ತು ಅಂಡ ಈತ ಜೋಕ್ಲ ನಡುಟು ನಿಖಿಲ ಮಾತ ಜೋಕ್ಲ ನಡುಟು ನಮ್ಮ ಮೇರು ಪೇರು ದೇವದಾಸ್ ಕಾಪಿಗಾಡ ಉಪ್ಪೇರು ಅಂತ ಅದಕ್ಕಾಗ ಅರೆಗೆ ಆಪನಂಚಿನ ಸನ್ಮಾನನೆ ಎಂಗ್ ಮಾತೆಲ್ಲ ಗೌರವಪೂರ್ವಕ ಆದ ನಮ್ಮ ಮಾತೆಲ್ಲ ಸೇರಿದ ಅರೆಗೆ ಗೌರವಪೂರ್ವಕ ಅಭಿನಂದನೆ ನಲ್ಪಗಾನ್ ತನ್ನದು ದೇವದಾಸ್ ಕಾಪಿಗಾಡ್ರಿ ಇನಿ ಡಾಕ್ಟರೇಟ್ ತೆಗೆದಿದೆ ಅರೆಗೆ ನನಾದ ರಾಜ್ಯೋತ್ಸವ ಪ್ರಶಸ್ತಿ
अरे राष्ट्र मटद प्रशस्ति कड़े अरे दात्र नंग माचरी सदर्भ शुभारे गॉडफादर डॉक्टर मोहन चापक तंड आधार स्तंभ सोत मग इंत कई को मित नाटक मुंसले यान पंडित तंति नंजी महान व्यक्तित्व तुणना तुयदी नंजी सांस्कृतिक रायभारी अंजी महान व्यक्ति आदर्श दीवन तुण रंगभूम नाटक लेने दर्शन सुगंत नाटक व्यापक मूड विधाना सर एंकल प्रदर्शन एंकल फस्ट लेपल मूड विधल अंचना कलाभूषक या ऊरी तुणनाड़ प्रतियो रंग कला बारी मौके ओल तिकल आराध पत्द वह आराध पत्द अगले मौके अकल कीस अकल खुशी कड़पी महान हृदय इंची देवी मनुष्य तुड़ना इंक कला तिगना वे पेरमें या प्रती वेड पड़े अरन एनी अरन कई सम्मान डॉक्टर तिकना सुरकोजी काकानी वैदी सुरकोजी फोन वैदी परम पूज कावल रईत मिंद भाग्य होल्य कांडली फोन परम पूज श्री क्षेत्र धर्मस्थल मंजुनाथ स्वामी नडदाड़ मंजुनाथन फोन सर आईन इन हेल्प तिकन इन दुबे तिकोड़ भारी सतोष आेवर एटमपुर मंजुनाथ स्वामी अन्न स्वामी एटमपुर पड़े अवी कुड़ी डॉक्टर ईद पक ईत कुड़ी पड़ा खुशी पड़ी अंद कुी तुणनाड़ मुझे महान साधक ओवे प्रसार पड़ी साधारण बड़वे वी नूद नूत वंजी इन कटकोट महान व्यक्ति डॉक्टर हरेकृष्ण पुनरूर इले इतने कार्यक्रम इतना कोई महान व्यक्तित्व साइलेंट व्यक्तित्व अच्छी अर्ण समाज सेवद कर्नाटक साहित्य परिषद अर्ण को इनके नेपे को महान व्यक्ति नईत वोटू अम्म हेमवती अम्म डॉक्टर को सर कोई कन्न निजान गई विनी सतीश यूनिवर्सिटी इंटरना यूनिवर्सिटी इन जोकल मौके मैं पेर श्री बालकृष्ण मंदिर याडने कार्यक्रम बरती सस्टने कार्यक्रम बोल याडने कार्यक्रम भारी मोक या भारी प्रीति फैमिली टीचर मूल्य या भारी प्रीति फैमिली सस्टे कुपल वीडे सुख नापी सस्टा पकोजी अंदर आत्मीय ऐटे ये शक्ति प्रभाकर रैक बहुश प्रभाकर रैक मंदिर गुर्ति प्रभाकर रैकल कुड़ी कुटो फैमिली अना इन जोकल ना सन्मान जोकल पड़ा मस्त मौके मस्त प्रीति मोलित सुरक वर्क जोकल मल पक वर्क ओडे उठा पुगे पटे पटक पट हाथ सलगे
ಅವು ಹೆಚ್ಚಿನ ಅನ್ಕೊಂಡಿದ್ವಿ ಏಕದಾಲ ಬೇಜಾರು ಎಲ್ಲ ಪುಗೇಳು ಮಕ್ಕಳು ಅವರವರ ಬದಲಿ ಜೋಕುಲು ಅಂದ್ರೆ ಸತ್ಯ ನಾಟಕದ ಭಯ ಅಂದ್ರೆ ಒಂದು ಪುರುಷ ಮಾಡಿಕೊಳ್ಳು ಫೋಟೋಕ್ಕೂ ಓಲೋಲು ಓಲೋಲು ಮತ್ತು ಕೊಲ್ಲು ಏನು ಪುಗೇಳು ಕೊಡೋದು ಕೆಬಿಟ್ಟು ಬಂದು ಹೋಯ್ ಬೇರೆ ಏಕದಾಲ ಬೇಜಾರು ಕೋಪ ಬರ್ಬೇಕು ಅವು ದಾರ ಮಾಡ್ಕೊಂಡು ಅಕ್ಕನ ಆಶೀರ್ವಾದ ಜೋಕುಲು ಬಂಡ ದೇವರನ್ನ ಪ್ರತಿರೂಪ ಅಕ್ಕಲು ಹೆಂಚಿನ ಮಂತ್ರಲ್ಲ ಬೇಜಾರು ಅಂದಿನ ವ್ಯಕ್ತಿಯ ಅಂಚಾದ ಎಲ್ಲಟ್ಟು ಸುತ್ತಮುತ್ತ ಜೋಕುಲು ಈ ನಾಟಕದ ವೇದಿಕೆದ ಪಿರವು ಕೂಡ ಅಂಚಿನ ಜೋಕುಲ ನಡುಟ್ಟು ಮಾತಾ ಜೋಕ್ಲಿಗ್ಲ ಅಭಿನಂದನೆಗಳು ಇಂಚಿನ ಬಾಲಕೃಷ್ಣ ಮಂದಿರಗಳು ಇಂಚಿನ ಸತೀಶ್ ಅಣ್ಣನ ಪಕ್ಕ ಈ ತಂಡದ ನೇತೃತ್ವಗಳು ಇಂಚಿನ ಒಂದು ಅದ್ಭುತ ಕಾರ್ಯಕ್ರಮ ಯಾವ ಮೊದಲು ತೂತ್ತಿ ಬಹುಶಃ ಎಂಕ ಪದವಿ ಕೊಡುವಾಗ ಇಂಚ ಕುಲ್ಲೇ ಜೋಕ್ಲೇ ನಾನು ಸರ್ ನಾವೆಲ್ಲ ಪಕ್ಕ ಕಣಚು ತಡೆ ಪೋಯಿನ ಪಕ್ಕ ತೂತೆ ಹೆಗ್ಡೇರಿನ ಪಕ್ಕ ತೂತೆ ಅಂಡ ಇಂಚ ಒಂದು ಕುಲ್ಲಾದ ಜೋಕ್ಲೇ ಈ ತುಶೋಕದ ಒಂದು ಪ್ರೋತ್ಸಾಹ ಈ ವರ್ಷ ವರ್ಷದ ಮೊತ್ತದಲ್ಲ ಪಂದ ಒಂದು ಅದ್ಭುತವಾದ ಕಾರ್ಯಕ್ರಮ ನೀವು ಮಾತೆಲ್ಲ ತಾಟಿಕೊಟ್ಟರು ಇಂಚು ನಾನು ಓಡೆ ಬೈದೆ ಯೂನಿವರ್ಸಿಟಿ ಕಾಲೇಜ್ ಬೈದೆ ನಾನು ತುಣದ ಸಸ್ಯನ ಸೊರಗಣ್ಣು ಮಾತಾವು ಬಿರಬೋಡು ಬಿರಬೋಡು ಎದುರು ದಾಖಲೆ ಬಿರಬಾರಿ ನನ್ನ ಸನ್ಮಾನ ಏನಟ ಏರ್ಲೋ ಪೋಯಿರವಲ್ಲಿ ಕೇಳಿ ತೀರ್ತು ಮಾರಬೋಕೇನು ಅಂತ ನಾನು ನಮ್ಮ ಮುಂದಿನ ಶಾಸಕ ಯಾರು ಅಂದು ನಮ್ಮ ಮಾತೆಲ್ಲ ಪ್ರಾರ್ಥನೆ ಮಾಡುವ ಇಂಚಿನ ನಾಯಕ ನನಗೆ ಬರಡು ನಮ್ಮ ಊರು ನಮ್ಮ ಇತ್ತಿನ ಜಾಗೆ ನಮಗೆ ಬೋಡ್ತಿನೇನು ಕೊರ್ಪಿನಂಚಿನ ಯಾಪಲ ಧೈರ್ಯೋಡನ್ನ ಇಲ್ಲ ಬೋದಕ್ಕೆ ನನಗೆ ಇಂಚಿನ ಮದ್ದು ಕೊರಲೆ ಬಂಡ ಧೈರ್ಯೋಡ ಜತದ ಮದ್ದು ಕೊರಪಿನ ವ್ಯಕ್ತಿತ್ವ ಅವು ಆಫೀಸಿಂದ ನಾಲ್ಕು ಬರಂದು ಯಾನು ಸುಧಾರಣ ಮುಂಜಿ 15-20 ವರ್ಷಗಳ ಇಂಗ್ಲ ಎಣ್ಣೆ ಕಡೆ ಯಾರು ಬರ್ಪಿನ ಯಾನು ಅಂಚಡೆ ಬೋದು ಅಂತೆ ಅಂಚಿನ ಮುಂಜಿ ಆ ಬಾಂಧವ್ಯ ಉಂಡೆ ಇಲ್ಲಿ ಅಂಚಾದರೆ ಸಂಪೂರ್ಣ ತೆರೆಯುವಂದಿನ ವ್ಯಕ್ತಿ ಅದು ಸದಸ್ಯನೇ ಬಂಡ ಯಾನು ಪೂರ ಎನ್ನ ನಮ್ಮಿನ ಪೂರ ದೇವರನ್ನ ಪ್ರಾರ್ಥನೆ ಮಾಡ್ಪೆ ಅದಕ್ಕೆ ಅವಕಾಶ ತಿಕ್ಕಡು ನಿಕ್ಕ ಸ್ವಯಂ ಅವಕಾಶ ತಿಕ್ಕಡು ಕ್ರಮೇಣ ಇತ್ತ ಇರ್ತನಲ್ಲ ಕ್ರಮೇಣ ಒಂದು ಮಂತ್ರಿಯಾದ ಬರ್ತದ ಮೂಲ ಜಪ್ಪನ ಒಂದು ಯೋಗ ಕರ್ನಾಟಕ ಸರ್ಕಾರದ ಒಂದು ಮಂತ್ರಿ ಆದ ಬರ್ತಿನಂಚಿನ ಯೋಗ ನಿಕ್ಕನ ಅಪ್ಪೆಲ್ಲ ಪೂರ ಆಶೀರ್ವಾದ ಪಾಡು ಮಾತಿರ್ಲ ಅರ್ನೊಟ್ಟು ನಮ್ಮ ಮಾತಿರ್ಲವಲ್ಲ ಯಾನ್ಲ ಓವೇ ಪಾರ್ಟಿ ಟೆಚ್ಚಿ ಓ ಪಕ್ಷ ಹೆಚ್ಚಿ ಓ ಪಕ್ಷ ಇಟ್ಕೊಂಡೆ ಈಗ ಒಂದು ನಾಟಕ ಕೊರಪಿ ಅಂಚಾದ ಯಾರು ಪೂರ ಪಕ್ಷ ತಗೊಂಡು ಉಲ್ಲ ಯಾರು ಹೂ ಪಕ್ಷ ಇಂಗು ಮಾತ್ರ ಗೊತ್ತಾಗ್ತದೆ ಬೇರೆ ಏನೆಲ್ಲ ಗೊತ್ತಿದ್ದು ಬಹುಶಃ ಸಸ್ಯನ ಗೊತ್ತುಂಡ ಇಜ್ಜೆ ಗೊತ್ತಿಜ್ಜಿ ಪನಚ್ಚಿ ಅಂಚಾದ ಮಾತಾಡ ಪ್ರೀತಿ ಮಾಡ್ತಿದ್ದ ವ್ಯಕ್ತಿ ಸಸ್ಯನೆ ಈ ಈ ಸನ್ಮಾನಕ್ಕೂ ಬಂದಾಗ ಲೇಟ್ ಆಗ ರೆಡ್ ಕಾರ್ಯಕ್ರಮ ಇತ್ತು ಅಂಚಾದ್ರೆ ಅದು ಇಂಕ ಎಕಡೆ ನುಂಚಿ ಫೋನ್ ಬರಂತಿದ್ರು ಅಂಡ ಫೋನ್ ಬಂದ್ ಮಾಡ್ತಿದ್ದಾರೆ ಗೊತ್ತಿದ್ದು ಇಂಗೇನಂತೆಲ್ಲ ಅವಳು ಚೋಕ್ಲಾಗಿ ಹೆಚ್ಚು ಬಿಟ್ಟುಕೊಳ್ಳ ಅವಳು ಸೇಕೆ ಕೂಡ ಅವಳು ಹೆಚ್ಚ ಬಿಟ್ಟುಕೊಳ್ಳ ಅವ್ರಿಗೆ ಸನ್ಮಾನ ಮಾಡ್ತಿರಕ್ಕೆ ಹೆಂಗೆ ಡಾಕ್ಟ್ರೇಟ್ ಹಿಂದೆ ತೆಗೆದ ಅತ್ತೊಂದು ತುಳುನಾಡದ ಸಾಂಸ್ಕೃತಿಕ ಲೋಕಗಳು ಏನು ಮಾತ ಮೌನಿಗೆ ಬಣ್ಣ ಪಾಡಿದ್ರು ಏನು ಮಾತ ಅಭಿನಯ ಯಕ್ಷಗಾನ ಅವಳು ನೃತ್ಯ ಅವಳು ನಾಟಕ ಅವಳು ಒವ್ವೇ ಸಾಂಸ್ಕೃತಿಕವಾಗಿನ ಒವ್ವೇ ವಿಷಯ ಕೆಲಸ ಮಾಡ್ತೀನಿ ತುಳುನಾಡದ ಪ್ರತಿಯೊಂದು ಕಲಾವಿದಕ್ಕೆ ತಿಕ್ಕಿನ ಡಾಕ್ಟ್ರೇಟ್ ಅಂದ್ರೆ ನಾನು ಎನ್ನುವೆ ಏನಕ್ಕೆ ನಾನು ಅಕ್ಲೇಗಾಗಿ ಅರ್ಪಣೆ ಮಾಡ್ತೇನೆ ದುಂಬಗಲ ಎಡೆಟ್ಟೆ ಕಲಾವಿದರು ನಮ್ಮ ತುಳುನಾಡಲ್ಲೇರು ಎಡೆಟ್ಟೆ ತಂತ್ರಜ್ಞರುಳ್ಳೇರು ಎಡೆಟ್ಟೆ ಕಥೆಗಾರನಲ್ಲೇರು ಅಟ್ಲಿಕ್ಕೆ ದೇವರ ಅವಕಾಶ ಕೊರಡು ಇಂಚನೆ ನಮ್ಮ ತುಳು ಭಾಷೆದ ಬುಲಚಿ ಜಗತ್ತಿಡಿ ಪೋಪಿನಕ ನಮ್ಮ ತುಳು ಭಾಷೆಗೊಂದಿ ಅಂಚಿನೊಂದು ಗೌರವ ತಿಕ್ಕಲಕ ನಮ್ಮ ತುಳುನಾಡಲು ಪ್ರತಿಯವರಿಲ್ಲ ತುಳುಟೆ ಪಾತಿರ್ಲಕ ತುಳು ಪಾತಿರ್ನಾಗ ನಮಗೆ ಮೇ ಇರ್ಮನೆ ಹಾಕಲಕ ಇಡೀ ಲೋಕ ತುಳು ಭಾಷೆ ಪದರಡಿ ನಂಗೆ ಮಾತರಿಗಲ್ಲ ಹೆಮ್ಮೆ ಅವಳು ಅಮೇರಿಕಾದಾಗೆಲ್ಲ ತುಳು ಪಾತ್ರ ಒಪ್ಪ ಏನು ಶೋ ಅವಳು ಅಂಚ ಪಾತ್ರ ಲಂಡನ್ ತಗ್ಲ ಬಾತಾಳು ಪಕ್ಷ ನಾಯಿ ಹೆಂಚ ಆಗಲ್ಲ ಅಡೆಮಠ ತುಳು ಕೋಡು ಅಡೆಮಠ ನಮ್ಮ ಮಾತಾಡಲ ಕೊನೆಗ ಮಾತಾಡಲ ಇಂಚಿನ ಹಿರಿಯ ವ್ಯಕ್ತಿ ಡಾಕ್ಟರ್ ಡಾಕ್ಟರ್ ಮೋಹನ್ ಮೇಲೆ ಇಡೀ ಸಾಂಸ್ಕೃತಿಕ ಒಂದು ಲೋಕನೇ ಸೃಷ್ಟಿ ಮಾಡಿದೆ ಮೂಡುಬಿದ್ರೆಡು ಏರೆ ಓಲ್ಲ ದೇಶದ ಮೂಲೆ ಮೂಲೆ ತೇರತಿಕ್ಕ ಜಾನಪದ ಅವಳು ಪ್ರತಿ ಒಂಜಿ ಸಾಹಿತ್ಯದ ಮಟ್ಟದ ಅವಳು ಸಮ್ಮೇಳನ ಮಲಮಲ್ಲ ಸಮ್ಮೇಳನ ಇಡೀ ಸರ್ಕಾರ ಮಲ್ಪಂದಿನ ಮಲಮಲ್ಲ ವಿರಾಸತ್ ಸನ್ಮಾನ ಒಂದು ಸಮ್ಮೇಳನವನ್ನು ಡಾಕ್ಟರ್ ಮೋಹನ್ ಆಡಿದ್ರು ಅದನ್ನು ಕೈದು ಕಾಸು ಪಾಠ ಮಲ್ಲೇರು ಅಂಚಿನಂಚಿ ಮಹಾನ್ ವ್ಯಕ್ತಿ ಈ ವೇದಿಕೆ ಮೇಲೆ ಆ ಒಂದು ಆದರ್ಶ ಒಂದು ಆಗ ಒಂಜಿ ನಮ್ಮ ಕಾಮಂತರ್ಲಕ್ಕೆ ಒಂದು ಯುಗ ಪುರುಷ ಎಂದು ಕೊನೆಯ ಸಂತೋಷ ಪಡುತ್ತೆ ಒಂದು ಯುಗ ಪುರುಷ ವಿದ್ಯಾಕ್ಷೇತ್ರ ಅವರು ವಿದ್ಯಾಕ್ಷೇತ್ರದ ಸಾಧನೆ ಐದು ಪಕ್ಕ ಆಯುರ್ವೇದ ಆ ಕ್ಷೇತ್ರದ ಸಾಧನೆ ನೇನು ನಮ್ಮ ನನ್ನ ಅವು ಅಂಚೆ ಮಲ್ಪನ ಸಾಧ್ಯತೆ ಭಾರಿ ಕಮ್ಮಿ ಇಡೀ ಲೋಕನೇ ಮೂಡುಬಿದ್ರೆದಂಚಿ ತೂಪಿಲಕ ಮಾಡ್ತೀನಿ ನನ್ನ
व्यक्ति मूड पिछले पंपी ऊर उगे अंदर तूप लेकिन पंपी व्यक्ति डॉक्टर मोहन आड़े अरे उपारी हेम पड़पे सी शारदे दय तोरिदे शारदे दय तोरिदे निन्ना करुणेय कडलल्ली मुत्तारे ना मुत्तारे शारदे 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 ಕರುಣೆಯ ಕಡಲಲ್ಲಿ ಮುತ್ತಾರೆ ಮುತ್ತಾರೆ ಧನ್ಯವಾದ ಡಾಕ್ಟರ್ ದುಬ್ಬು ಲಯನಿಂದ ಬರೋದಿತ್ತ ನನ್ನ ಡಾಕ್ಟರ್ ಅಂತ ಬರೋದಿಲ್ಲ ಡಾಕ್ಟರ್ ದೇವದಾಸ್ ಕಾಫಿ ಕಾಟ್ರಿಗೆ ಸ್ವಲ್ಪ ಇಲ್ಲರೂ ಸಂದ ಒಂದು ಚಾಪರ್ಕ ಡಾಕ್ಟರ್ ತಿಕ್ಕಿ ಬಂದ ಸರ್ ಕಟ್ಟು ಫೋನ್ ಬರ್ತಾನೆ ಕಾಂಡೆ ಯಾವ ರಾಂಗ್ ನಂಬರ್ ನೀತಿ ಸರ್ ಬಟ್ ಹಿಂಗೆ ಗೊತ್ತಿ ಅವಾಗೆಲ್ಲ ಸರ್ ತಿಳಿದ ಜೋಪು ಮಾತ್ರ 4 ವರ್ಷದ ಡಾಕ್ಟರ್ ಯಾನ್ಲ ಕಾಫಿ ಕಟ್ಟ 5 ವರ್ಷದ ಡಾಕ್ಟರ್